ಶ್ರೀ ಮಹಾಗಣಪತಯೇ ನಮಃ. ಶ್ರೀ ಗುರುಭ್ಯೋ ನಮಃ. ಹರಿಹಿ ಓಂ. ಸಿರಿಗನ್ನಡ ಸುದ್ದಿವಾಹಿನಿಯ ಸದಭಿಮಾನದ ಸಹೃದಯ ವೀಕ್ಷಕ ಮಹಾಶಯರೇ, ತಮಗೆಲ್ಲರಿಗೂ ಕೂಡ ಸಿರಿಗನ್ನಡ ಸುದ್ದಿವಾಹಿನಿಗೆ ಸ್ವಾಗತ. ದಯಾಮಯನಾದಂಥ ಭಗವಂತನ ಅನುಗ್ರಹ ತಮ್ಮೆಲ್ಲರಿಗೆ ಪ್ರಾಪ್ತಿಯಾಗಲಿ, ತಮ್ಮೆಲ್ಲರ ಜೀವನ ಆರೋಗ್ಯದಾಯಕವಾಗಿರಲಿ, ಸಂತೃಪ್ತಿದಾಯಕವಾಗಿರಲಿ ಎಂದು ಭಗವಂತನಲ್ಲಿ ಪ್ರಾರ್ಥನೆಯನ್ನು ಮಾಡ್ತಾ ಈ ದಿನದ ವಿಶೇಷ ಕಾರ್ಯಕ್ರಮವನ್ನು ನೋಡೋಣ. ಹಾಗೆ ದ್ವಾದಶ ರಾಶಿಯವರ ಗೋಚಾರ ಫಲಗಳು ಹೇಗಿವೆ ಅನ್ನೋದನ್ನು ಕೂಡ ತಿಳಿಯೋಣ. ಬನ್ನಿ ವೀಕ್ಷಕರೇ, ಈ ದಿನ ತಮ್ಮ ಹುಟ್ಟುಹಬ್ಬವನ್ನು ಆಚರಿಸ್ಕೊಳ್ತಾ ಇರುವಂತಹ ತಮಗೆಲ್ಲರಿಗೂ ಕೂಡ ಹುಟ್ಟುಹಬ್ಬದ ಶುಭಾಶಯಗಳು. ಹಾಗೆ ಈ ದಿನಾಂಕದಂದು ವಿವಾಹವಾಗಿರುವಂತಹ ದಂಪತಿಗಳಿಗೂ ಕೂಡ ವಿವಾಹ ವಾರ್ಷಿಕೋತ್ಸವದ ಶುಭಾಶಯಗಳನ್ನು ಹೇಳ್ತಾ ಭಗವಂತ ತಮಗೆಲ್ಲರಿಗೂ ಕೂಡ ಸಕಲ ಸನ್ಮಂಗಳಗಳನ್ನು ಕರುಣಿಸಲಿ ಅಂತ ಹೇಳಿ ಸಿರಿಗನ್ನಡ ಸುದ್ದಿವಾಹಿನಿಯ ಪರವಾಗಿ ಪ್ರಾರ್ಥಿಸುತ್ತೇನೆ. ಪ್ರೀತಿಯ ಬಂಧುಗಳೇ, ಈ ದಿನ 2024 ಮಾರ್ಚ್ ತಿಂಗಳ 2ನೇ ತಾರೀಕು ಸ್ಥಿರವಾಸರ, ಅಂದರೆ ಶನಿವಾರ. ಈ ಶನಿವಾರದ ನಿತ್ಯ ಪಂಚಾಂಗ ಫಲ ಹೇಗಿದೆ ನೋಡೋಣ. ಬನ್ನಿ. ಶ್ರೀ ಶೋಭಕೃತು ನಾಮ ಸಂವತ್ಸರೆ, ಉತ್ತರಾಯಣೆ, ಶಿಶಿರ ಋತು, ಮಾಘಮಾಸ, ಕೃಷ್ಣ ಪಕ್ಷದ ಸಪ್ತಮಿಯ ತಿಥಿ ಈ ದಿನ ಇದೆ. ಇದು ಈ ದಿನ ರಾತ್ರಿ 3:20 ಇರಲಿದೆ. ಇನ್ನು ಈ ದಿನದ ನಕ್ಷತ್ರ ವಿಶಾಖ ನಕ್ಷತ್ರ. ಇದು ಈ ದಿನ ಬೆಳಿಗ್ಗೆ 10:19 ಇರಲಿದೆ. ನಂತರ ಅನುರಾಧ ನಕ್ಷತ್ರ ಆರಂಭ ಆಗುತ್ತೆ. ಈ ದಿನದ ಕರ್ಣ ಪೂರ್ವಕರ್ಣ ವಣಿಜ. ಇದು ಈ ದಿನ ಬೆಳಿಗ್ಗೆ 7:56 ಇರಲಿದೆ. ನಂತರ ಉತ್ತರ ಕರ್ಣ ವಿಷ್ಟಿ ಅಥವಾ ಭದ್ರ ಆರಂಭ ಆಗುತ್ತೆ. ಈ ದಿನದ ಯೋಗ ವ್ಯಾಘಾತ ಯೋಗ. ದಿಕ್ಷೂಲೆ ಪೂರ್ವ ದಿಕ್ಕು. ಇನ್ನು ಈ ದಿನ ಸೂರ್ಯ ಇರುವಂಥ ರಾಶಿ ಕನ್ಯಾ, ಚಂದ್ರ ಇರುವಂಥ ರಾಶಿ ತುಲಾ. ಹಾಗೆ ಈ ದಿನ ರಾಹುಕಾಲ ಇರುವಂಥ ಸಮಯ, ಈ ದಿನ ಬೆಳಿಗ್ಗೆ 9:37 ಬೆಳಿಗ್ಗೆ 11:06. ಗುಳಿಕ ಕಾಲ, ಈ ದಿನ ಬೆಳಿಗ್ಗೆ 6:38 ಬೆಳಿಗ್ಗೆ 8:08. ಇನ್ನು ಯಮಗಂಡ ಕಾಲ, ಈ ದಿನ ಮಧ್ಯಾಹ್ನ 2:05 ಮಧ್ಯಾಹ್ನ 3:34 ಇರಲಿದೆ. ಹಾಗೆ ಈ ದಿನ ದುಷ್ಟ ಮುಹೂರ್ತ ಇರುವಂತಹ ಸಮಯ, ಈ ದಿನ ಬೆಳಿಗ್ಗೆ 8:12 ಬೆಳಿಗ್ಗೆ 8:59 ದುಷ್ಟ ಮುಹೂರ್ತದ ಸಮಯ. ಹಾಗಾಗಿ ಈ ಸಮಯದಲ್ಲಿ ಯಾವುದೇ ಪ್ರಯಾಣವನ್ನಾಗಲಿ, ಯಾವುದೇ ಶುಭ ಕಾರ್ಯಗಳನ್ನಾಗಲಿ ಆರಂಭ ಮಾಡಬೇಡಿ. ಏಕೆಂದರೆ ನೀವು ಯಾವುದೇ ಕೆಲಸಗಳನ್ನು ಈ ದುರ್ಮುಹೂರ್ತ ಇರುವಂತಹ ಸಮಯದಲ್ಲಿ ಆರಂಭ ಮಾಡಿದ್ರೆ ಅದರಿಂದ ಬರುವಂತಹ ಫಲಿತಾಂಶಗಳು ಅಷ್ಟೊಂದು ಅನುಕೂಲಕರವಾಗಿ ಇರೋದಿಲ್ಲ. ಆದ್ದರಿಂದಲೇ ಈ ದುಷ್ಟ ಮುಹೂರ್ತವನ್ನು ಅವಾಯ್ಡ್ ಮಾಡುವಂಥದ್ದು ತುಂಬ ಉತ್ತಮ. ಇನ್ನು ಈ ದಿನ ಅಭಿಜಿತ್ ಮುಹೂರ್ತ ಇರುವಂತಹ ಸಮಯ, ಈ ದಿನ ಮಧ್ಯಾಹ್ನ 12:10 ಮಧ್ಯಾಹ್ನ 12:56 ಅಭಿಜಿತ್ ಮುಹೂರ್ತ ಇರುವಂಥ ಸಮಯ. ಇನ್ನು ಈ ದಿನ ವಿಶೇಷವಾಗಿ ಅಮೃತ ಕಾಲ ಇರುವಂತಹ ಸಮಯ, ಈ ದಿನ ಪ್ರಾತಃ ಕಾಲ 5:11 ಬೆಳಿಗ್ಗೆ 6:55 ಅಮೃತ ಕಾಲದ ಸಮಯ. ಹಾಗೆ ಈ ದಿನ ಸೂರ್ಯೋದಯ ಆಗುವಂತಹ ಸಮಯ, ಪ್ರಾತಃ ಕಾಲ 6:36 ಸೂರ್ಯಾಸ್ತ, ಸಂಜೆ 6:26. ಇನ್ನು ಈ ದಿನ ವಿಶೇಷವಾಗಿ ಚಂದ್ರನ ಬಲ ಇರುವಂಥ ರಾಶಿಗಳು ಅಂತ ಹೇಳಿದ್ರೆ ಮೇಷ, ವೃಷಭ, ಸಿಂಹ, ತುಲಾ, ಧನಸ್ಸು ಮತ್ತು ಮಕರ. ಈ 6 ರಾಶಿಯವರಿಗೆ ಚಂದ್ರನಿಂದ ಶುಭ ಫಲಗಳ ಯೋಗ ಇರುತ್ತೆ. ಇನ್ನು ಉಳಿದ 6 ರಾಶಿಯವರಿಗೆ ಮಿಶ್ರಫಲದ ಯೋಗ ಇರುತ್ತೆ. ಅದನ್ನು ಮುಂದೆ ದ್ವಾದಶ ರಾಶಿಯವರ ಗೋಚಾರ ಫಲಗಳನ್ನು ನೋಡುವಂತಹ ಸಂದರ್ಭದಲ್ಲಿ ಮತ್ತಷ್ಟು ಹೆಚ್ಚಿನ ವಿಚಾರಗಳನ್ನು ತಿಳ್ಕೊಳ್ಳೋಣ. ಇನ್ನು ಈ ದಿನದ ಹೊರದ ಅಧಿಪತಿ ಶನಿ. ಶನಿ ಅಂತ ಹೇಳಿದ್ರೆ ಶ್ರಮಕ್ಕೆ ಕಾರಕನಾಗಿರುವಂಥವನು, ಕರ್ಮಕ್ಕೆ ಕಾರಕನಾಗಿರುವಂಥವನು. ಹಾಗಾಗಿ ನಾವು ಮಾಡುವಂತಹ ಯಾವುದೇ ಉದ್ಯೋಗ, ಯಾವುದೇ ಕೆಲಸ ಶನಿಯಿಂದ ಪ್ರಭಾವಿತವಾಗಿರುವಂಥದ್ದು. ಹಾಗೆ ನಾವು ಮಾಡುವಂತಹ ಕೆಲಸ ಸ್ಥಿರವಾಗಿರಬೇಕು, ಶಾಶ್ವತ ಫಲಿತಾಂಶಗಳನ್ನು ತರಬೇಕು ಅಂತ ಹೇಳಿದ್ರೆ ಈ ದಿನ, ಅಂದರೆ ಶನಿವಾರದ ದಿನ ಆರಂಭ ಮಾಡಬೇಕು. ಏಕೆಂದರೆ ಸ್ವಲ್ಪ ನಿಧಾನವಾಗಿ ಮಂದಗತಿಯ ಫಲಿತಾಂಶಗಳು ಬಂದರೂ ಕೂಡ ಸ್ಥಿರವಾದಂತಹ ಫಲಿತಾಂಶಗಳು ನಮ್ಮ ಜೊತೆಯಲ್ಲಿರುತ್ತೆ. ಆದ್ದರಿಂದಲೇ ಕೆಲವರು ಆಧ್ಯಾತ್ಮಿಕ ಸಾಧನೆಯನ್ನು ಮಾಡುವಂಥವರಿದ್ದಾರೆ, ಅವರಿಗೆ ಈ ಶನಿವಾರದ ದಿನ ತುಂಬ ಮಹತ್ವಪೂರ್ಣವಾದಂತಹ ದಿನ, ತುಂಬ ಅನುಕೂಲದ ಇರುವಂಥ ದಿನ. ಏಕೆಂದರೆ ಆಧ್ಯಾತ್ಮಿಕ ಸಾಧನೆ ನಮ್ಮ ಜೀವಿತದ ಕೊನೆಯ ಅವಧಿಯವರೆಗೂ ಕೂಡ ನಮ್ಮ ಜೊತೆಯಲ್ಲಿರುತ್ತೆ. ಇದನ್ನು ನೀವು ಸಾಧಿಸ್ಕೊಳ್ಬೋದು. ಹಾಗೆ
ಈ ದಿನದಲ್ಲಿ ಕೆಲವರು ತಂತ್ರ ವಿದ್ಯೆಯನ್ನು ಕಲಿತಾರೆ. ಯಂತ್ರ, ಮಂತ್ರ, ತಂತ್ರ ಇತ್ಯಾದಿ ವಿದ್ಯೆಗಳನ್ನು ಕಲಿಯುವಂಥವರು ಇದ್ದಾರೆ. ಅವ್ರಿಗೂ ಕೂಡ ಈ ದಿನ ಬಹಳ ಪ್ರಶಸ್ತವಾಗಿರುವಂಥ ದಿನ. ಹಾಗಾಗಿ ಈ ಸ್ಥಿರವಾಸರದ ದಿನದಲ್ಲಿ ಸ್ಥಿರವಾದ ಕೆಲಸಗಳನ್ನು ಮಾಡಲಿಕ್ಕೆ ತುಂಬ ಅನುಕೂಲತೆಗಳು ಇರುತ್ತೆ. ಹಾಗೆ ಈ ಶನಿವಾರದ ದಿನ ಇರುವಂಥ ಗುರು ಹೋರ ಕೂಡ ಎಲ್ಲ ಕೆಲಸ ಕಾರ್ಯಗಳಿಗೆ ಅನುಕೂಲಕರವಾಗಿರುವಂಥದ್ದು. ಹಾಗಾಗಿ ನಿಮ್ಮ ಯಾವುದೇ ಕೆಲಸಗಳಿದ್ದರೂ ಕೂಡ ಈ ದಿನ ಗುರು ಹೋರಾದಲ್ಲಿ ನೋಡಿಕೊಂಡು ಆರಂಭ ಮಾಡಿ. ಇದು ಈ ದಿನ ಬೆಳಿಗ್ಗೆ 7:33 ಬೆಳಿಗ್ಗೆ 8:33 ಹಾಗೆ ಮಧ್ಯಾಹ್ನ 2:30 ಮಧ್ಯಾಹ್ನ 3:29 ಇನ್ನು ರಾತ್ರಿ 9:29 ರಾತ್ರಿ 10:30 ಗುರು ಹೋರ ಇರುವಂಥ ಸಮಯ ಇದನ್ನು ನೀವು ಅನುಸರಣೆ ಮಾಡ್ಬೋದು. ಆದರೆ ಈ ದಿನ ಇರುವಂಥ ಶನಿ ಹೋರಾದ ಸಮಯ ಏನಿದೆ ಇದು ಸ್ವಲ್ಪ ನಿಧಾನವಾದ ಫಲಿತಾಂಶಗಳನ್ನು ತರುವಂಥದ್ದು. ಹಾಗಾಗಿಯೇ ಕೆಲವೊಂದು ಪ್ರಮುಖ ವಿಚಾರಗಳನ್ನು ಈ ದಿನ ಇರುವಂಥ ಶನಿ ಹೋರಾದಲ್ಲಿ ಆರಂಭ ಮಾಡಬೇಡಿ. ಇದು ಈ ದಿನ ಬೆಳಿಗ್ಗೆ 6:34 ಬೆಳಿಗ್ಗೆ 7:33 ಹಾಗೆ ಮಧ್ಯಾಹ್ನ 1:30 ಮಧ್ಯಾಹ್ನ 2:30 ಇನ್ನು ರಾತ್ರಿ 8:29 ರಾತ್ರಿ 9:29 ಶನಿ ಹೋರ ಇರುವಂಥ ಸಮಯ ಇದನ್ನು ಆದಷ್ಟು ಅವಾಯ್ಡ್ ಮಾಡಿಕೊಳ್ಳಿ. ಹಾಗೆ ಈ ದಿನ ಇರುವಂತಹ ರವಿ ಹೋರ ಏನಿದೆ ಇದನ್ನು ಕೂಡ ಸ್ವಲ್ಪ ಅವಾಯ್ಡ್ ಮಾಡಬೇಕಾಗತ್ತೆ. ಹಾಗಾಗಿ ರಾಜಕಾರಣಿಗಳು ಯಾವುದೇ ಕೆಲಸಗಳನ್ನು ಈ ದಿನ ಇರುವಂಥ ರವಿ ಹೋರಾದಲ್ಲಿ ಆರಂಭ ಮಾಡಬೇಡಿ. ಇನ್ನು ಸರ್ಕಾರದ ಇಲಾಖೆಗಳಲ್ಲಿ ಆಗಬೇಕಾಗಿರುವಂಥ ಕೆಲಸ ಕಾರ್ಯಗಳ ಬಗ್ಗೆ ಆಗಲಿ ರವಿ ಹೋರಾದಲ್ಲಿ ಪ್ರಯತ್ನವನ್ನು ಮಾಡಬೇಡಿ. ಇನ್ನು ಗಣ್ಯರನ್ನು ಭೇಟಿ ಮಾಡುವಂಥದ್ದು, ರಾಜಕಾರಣಿಗಳನ್ನು ಭೇಟಿ ಮಾಡುವಂಥದ್ದು ಈ ದಿನ ಅಷ್ಟೊಂದು ಸೂಕ್ತವಾಗಿಲ್ಲ. ಹಾಗಾಗಿ ಈ ದಿನ ರವಿ ಹೋರ ಇರುವಂಥ ಸಮಯ ಬೆಳಿಗ್ಗೆ 9:32 ಬೆಳಿಗ್ಗೆ 10:32 ಇನ್ನು ಅಪರಾಹ್ನ 4:29 ಅಪರಾಹ್ನ 5:28 ಇನ್ನು ರಾತ್ರಿ 11:30 ರಾತ್ರಿ 12:31 ರವಿ ಹೋರ ಇರುವಂಥ ಸಮಯ ಇದನ್ನು ಸ್ವಲ್ಪ ಅವಾಯ್ಡ್ ಮಾಡಿ. ಆದರೆ ಬಂಧುಗಳೇ, ಈ ದಿನ ಇರುವಂಥ ಕುಜ ಹೋರ ಬಹಳ ಚೆನ್ನಾಗಿದೆ. ಅದರಲ್ಲೂ ಈ ಸ್ಥಿರಾಸ್ತಿಗೆ ಸಂಬಂಧಪಟ್ಟಂತಹ ವಿಚಾರಗಳು, ಮನೆ, ಸೈಟು, ಜಮೀನು ಇತ್ಯಾದಿಗಳನ್ನು ಖರೀದಿ ಮಾಡಲಿಕ್ಕಾಗಲಿ ಅಥವಾ ಮಾರಾಟ ಮಾಡಲಿಕ್ಕಾಗಲಿ ಈ ಕುಜ ಹೋರ ಬಹಳ ಚೆನ್ನಾಗಿದೆ. ಹಾಗೆ ಕೆಲವರು ಸಾಹಸ ಕೃತ್ಯಗಳಲ್ಲಿ ತೊಡಗಿರ್ತಾರೆ. ಅವರ ಉದ್ಯೋಗವೇ ಸಾಹಸಮಯವಾಗಿರುವಂಥದ್ದು. ಉದಾಹರಣೆಗೆ ಮಿಲಿಟ್ರಿನಲ್ಲಿ ಕೆಲಸ ಮಾಡುವಂಥವ್ರು, ಪೊಲೀಸಲ್ಲಿ ಇರುವಂಥವ್ರು, ಅಗ್ನಿಶಾಮಕ ದಳದಲ್ಲಿ ಕೆಲಸ ಮಾಡುವಂಥವ್ರಿಗೆ ಈ ದಿನ ಇರುವಂಥ ಕುಜ ಹೋರ ತುಂಬ ಫೇವರಬಲ್ ಆಗಿರುತ್ತೆ. ಅದೇ ರೀತಿ ಈ ನ್ಯಾಯಾಲಯದಲ್ಲಿ ಯಾವುದೇ ಪ್ರಕರಣಗಳಿರಲಿ ಅದು ಕೂಡ ನಿಮಗೆ ನಿಮ್ಮ ಪರವಾದಂತಹ ಒಂದು ತೀರ್ಪನ್ನು ಕೊಡುವಂತಹ ಸೂಚನೆಗಳು ಸಿಕ್ಕುವಂತಹ ಸಮಯ ಅಂತ ಹೇಳಿದ್ರೆ ಈ ದಿನ ಇರುವಂಥ ಕುಜ ಹೋರದ ಸಮಯದಲ್ಲಿ. ಹಾಗಾಗಿ ಈ ದಿನ ಕುಜ ಹೋರ ಇರುವಂತಹ ಸಮಯ ಬೆಳಿಗ್ಗೆ 8:33 ಬೆಳಿಗ್ಗೆ 9:32 ಇನ್ನು ಅಪರಾಹ್ನ 3:29 4:29 ಹಾಗೆ ರಾತ್ರಿ 10:30 ರಾತ್ರಿ 11:30 ಕುಜ ಹೋರ ಇರುವಂತಹ ಸಮಯ ಇದನ್ನು ನೀವು ಅನುಸರಣೆ ಮಾಡ್ಬೋದು, ಒಳ್ಳೆಯದಾಗುತ್ತೆ. ಹಾಗಾಗಿ ಬಂಧುಗಳೇ, ನಿಮ್ಮ ಯಾವುದೇ ಕೆಲಸ ಕಾರ್ಯಗಳಿದ್ದರೂ ಕೂಡ ಅದನ್ನು ಒಳ್ಳೆಯ ಮುಹೂರ್ತದಲ್ಲಿ ಆರಂಭ ಮಾಡಿ. ಒಳ್ಳೆಯ ಸಮಯ ಯಾವುದಿದೆ ಅನ್ನುವಂಥದ್ದನ್ನು ಮೊದಲು ತಿಳ್ಕೊಳ್ಳಿ. ಅದಕ್ಕಾಗಿಯೇ ಸಿರಿಗನ್ನಡ ಸುದ್ದಿವಾಹಿನಿ ಪ್ರತಿನಿತ್ಯ ಪ್ರಸಾರ ಮಾಡುವಂಥ ಈ ಪಂಚಾಂಗದ ವಿವರಗಳನ್ನು ಕೇಳಿಸ್ಕೊಳ್ತಾ ಇರಿ. ಇದರಲ್ಲಿ ನಿಮಗೆ ಬೇಕಾದಂಥ ಮಾಹಿತಿಗಳು ಸಿಕ್ಕತ್ತೆ. ಅದನ್ನು ದೈನಂದಿನ ಜೀವನದಲ್ಲಿ ಅಥವಾ ನಿಮ್ಮ ಪ್ರಯಾಣದ ಸಂದರ್ಭದಲ್ಲಿ ಅನುಸರಣೆ ಮಾಡೋದ್ರಿಂದ ನಿಮ್ಮ ಪ್ರಯತ್ನಗಳು ಯಶಸ್ವಿಯಾಗುತ್ತೆ. ಹಾಗೆ ನೀವು ಅಂದುಕೊಂಡಂತಹ ಒಂದು ಫಲಿತಾಂಶ ಸಿಗಬೇಕು ಅಂತ ಹೇಳಿದ್ರೆ ಈ ದಿನ ವಿಶೇಷವಾಗಿ ನೀವು ನಿಮ್ಮ ಮನೆ ದೇವರನ್ನು ಸ್ಮರಣೆ ಮಾಡಿಕೊಳ್ಳಿ, ನವಗ್ರಹ ಸ್ತೋತ್ರವನ್ನು ಹೇಳ್ಕೊಳ್ಳಿ, ಒಳ್ಳೆಯದಾಗತ್ತೆ. ಹಾಗೆ ಬಂಧುಗಳೇ, ಈ ದಿನ ಬಹಳ ವಿಶೇಷವಾಗಿರುವಂಥ ದಿನ. ನಾವು ನಿನ್ನೆಯ ಸಂಚಿಕೆಯಲ್ಲಿ ತಿಳಿಸಿದ್ವಿ, ಈ ದಿನ ತ್ರಿಪುಷ್ಕರ್ ಇರುವಂತಹ ದಿನ. ಇದು ವಿಶಾಖ ನಕ್ಷತ್ರ ಇದೆ, ಶನಿವಾರ ಇದೆ, ಮತ್ತು ಕೃಷ್ಣ ಪಕ್ಷದ ಸಪ್ತಮಿಯ ತಿಥಿ ಇದೆ. ಈ ಮೂರೂ ಕೂಡ ಸಂಯೋಜನೆಗೊಂಡರೆ ತ್ರಿಪುಷ್ಕರ್ ಆಗುವಂಥದ್ದು ಕೂಡ ಇದೆ. ಹಾಗೆ ಈ ದಿನದಲ್ಲಿ ಬಹಳ ವಿಶೇಷವಾಗಿ ನಮ್ಮ ವೀಕ್ಷಕರು ಕೆಲವೊಂದು ಪ್ರಶ್ನೆಗಳನ್ನು ಕೇಳಿದ್ದಾರೆ. ಇದರಲ್ಲಿ ಭೀಮರಾಯರ ಒಂದು ಪ್ರಶ್ನೆ ಅಂತ ಹೇಳಿದ್ರೆ ಮಗಳ ಮತ್ತು ವರನ ಜಾತಕ ಹೊಂದಾಣಿಕೆ ಬಗ್ಗೆ ಕೇಳಿದ್ದಾರೆ. ಇಲ್ಲಿ ಹುಟ್ಟಿದ ದಿನಾಂಕವನ್ನು ಸರಿಯಾಗಿ ಕೊಟ್ಟಿದ್ದಾರೆ, ಆದರೆ ಇಲ್ಲಿ ಒಂದು ಸಮಯವನ್ನು ಹೇಳುವಂತಹ ಸಂದರ್ಭದಲ್ಲಿ ಬೆಳಗಿನ ಸಮಯ 4:10 ಅಂತ ಹೇಳಿದ್ದಾರೆ. ಇಲ್ಲಿ ಬೆಳಗಿನ ಸಮಯ ಅಂತ ಹೇಳಿದ್ರೆ ಬೆಳಗ್ಗೆ ಅಂದರೆ ಹಗಲಿನ ಸಮಯ ಅಂದರೆ ಅಪರಾಹ್ನದ ಸಮಯ 4:10 ಅಥವಾ ಬೆಳಗಿನ ಜಾವದ ಸಮಯ 4:10 ಅನ್ನುವಂಥದ್ದನ್ನು ಸ್ಪಷ್ಟಪಡಿಸಬೇಕಾಗಿದೆ. ನಂತರ ಜಾತಕ ಹೊಂದಾಣಿಕೆಯನ್ನು ನೋಡಿ
ಇಲ್ಲಿ ಮದುವೆಗೆ ಯೋಗ್ಯವೇ ಅಥವಾ ಇಲ್ಲವೇ ಅನ್ನುವಂಥ ವಿಚಾರವನ್ನು ತಿಳಿಸೋಣ. ಹಾಗೆ ಇಲ್ಲಿ ವೀರೇಶ್ ಅನ್ನುವಂಥವರು ಕೂಡ ತಮ್ಮ ಮಗ ನಾಗಲಿಂಗ ಇವರ ರಾಶಿ ನಕ್ಷತ್ರ ತಿಳಿಸಿ ಅಂತ ಹೇಳಿ ಕೇಳಿದ್ದೀರಿ. ಇವರು ಕೂಡ ಹುಟ್ಟಿದ ಸಮಯವನ್ನು ಸರಿಯಾಗಿ ನೀಡಿಲ್ಲ. ಹಾಗಾಗಿಯೇ ಈ ಸಮಯವನ್ನು ನಿಖರವಾಗಿ ಕೊಟ್ಟರೆ ವಿವರಗಳನ್ನು ತಿಳಿಸೋಣ ಅಂತ ಹೇಳ್ತಾ, ಇನ್ನು ಲಾವಣ್ಯ ಇವರ ಒಂದು ಪ್ರಶ್ನೆ, ಇವರ ತಮ್ಮ ಧರಣೇಶ್ ಕುಮಾರ್ ಅವರ ಬಗ್ಗೆ ಒಂದು ಪ್ರಶ್ನೆಯನ್ನು ಈ ಹಿಂದೆ ಕೇಳಿದರು, ಆದರೆ ನಿನ್ನೆಯ ದಿನ ಕೂಡ ಅದು ರಿಪೀಟ್ ಆಗಿದೆ. ಆದರೆ ಈ ಪ್ರಶ್ನೆಗೆ ಈಗಾಗಲೇ ನಾವು February 17 or 18 ಉತ್ತರವನ್ನು ನೀಡಿದೆ. ಅಂದರೆ ಇವರಿಗೆ ಸರ್ಕಾರಿ ನೌಕರಿ ಸಿಕ್ಕತ್ತಾ ಅಥವಾ ಖಾಸಗಿ ನೌಕರಿ ಸಿಕ್ಕತ್ತಾ, ಪ್ರಯತ್ನ ಮಾಡ್ತಾ ಇದ್ರೂ ಫಲಗಳಾಗ್ತಾ ಇಲ್ಲ ಅನ್ನುವಂಥ ವಿಚಾರವನ್ನು ತಿಳಿಸಿದರು. ಅದಕ್ಕೆ ಸೂಕ್ತವಾಗಿ ಈ ಗ್ರಹಗತಿಗಳ ಆಧಾರದ ಮೇಲೆ ಯಾವ ಸಂದರ್ಭದಲ್ಲಿ ಅವರಿಗೆ ಉದ್ಯೋಗ ದೊರೆಯುತ್ತೆ ಅನ್ನುವಂಥ ವಿಚಾರವನ್ನು ತಿಳಿಸಿದ್ದೇವೆ ಈಗಾಗಲೇ. ಹಾಗಾಗಿ ನಮ್ಮ ವೀಕ್ಷಕ ಬಂಧುಗಳಲ್ಲಿ ಮನವಿ, ನೀವು ಪ್ರಶ್ನೆಯನ್ನು ಕೇಳಿ ಅಥವಾ ಕೇಳದೇ ಇರಿ, ನೀವು ಪ್ರತಿನಿತ್ಯ ಈ ಒಂದು ಭಾಗವನ್ನು ಕೇಳಿಸ್ಕೊಳ್ಳಿ. ಏಕೆಂದರೆ ಕೆಲವರ ಪ್ರಶ್ನೆ ನಿಮಗೂ ಕೂಡ ಉತ್ತರವಾಗಿ ಒದಗಬಹುದು. ಹಾಗಾಗಿಯೇ ಈಗ ಧರಣೇಶ್ ಕುಮಾರ್ ಅವರ ಬಗ್ಗೆ ಕೇಳಿರುವಂತಹ ಪ್ರಶ್ನೆಗೆ ಈಗಾಗಲೇ ಉತ್ತರ ಹೇಳಿದೆ. ಹಾಗಾಗಿ ನಿರಂತರವಾಗಿ ನೀವು ಕಾರ್ಯಕ್ರಮವನ್ನು ವೀಕ್ಷಣೆ ಮಾಡ್ತಾ ಇರಿ ಪ್ರತಿದಿನ ಅಂತ ಹೇಳ್ತಾ, ಇನ್ನು ನಾವು ಈಗಾಗಲೇ ಕೆಲವು ದಿನಾಂಕಗಳಲ್ಲಿ ಹುಟ್ಟಿದಂತಹವರ ಸ್ವಭಾವಗಳನ್ನು ತಿಳಿಸ್ತಾ ಇದ್ವಿ. ಇಲ್ಲಿ ಈ 7 ಏನಿದೆ ಇದರ ಬಗ್ಗೆ ಒಂದು ಹೆಚ್ಚುವರಿ ಮಾಹಿತಿಯನ್ನು ತಿಳಿಸಬೇಕಾಗಿದೆ. ಏನಂತ ಹೇಳಿದ್ರೆ 7, 16 ಅಥವಾ 25 ಜನಿಸಿದಂಥವರಾಗಲಿ, ಅಥವಾ 7 ಅಂದರೆ ಜುಲೈ ತಿಂಗಳಲ್ಲಿ ಜನಿಸಿದಂಥವರಾಗಲಿ, ಇನ್ನು ನಿಮ್ಮ ಹೆಸರಿನ ಎಲ್ಲ ಅಕ್ಷರಗಳನ್ನು ಕೂಡಿದಾಗ 7 ಬಂದರೆ ಅಂಥವರ ಒಂದು ಬದುಕಾಗಲಿ ಸ್ವಲ್ಪ ಅಸ್ತವ್ಯಸ್ತವಾಗಿರುತ್ತೆ. ಅದರಲ್ಲೂ ಈ ವೈವಾಹಿಕ ಜೀವನದಲ್ಲಿ ಅಸ್ತವ್ಯಸ್ತ ಸೃಷ್ಟಿಸುವಂತಹ ಸಂಭವ ಇರುತ್ತೆ. ಅಷ್ಟೊಂದು ವಿವಾಹ ಜೀವನ ಚೆನ್ನಾಗಿರಲ್ಲ, ಹೊಂದಾಣಿಕೆ ಇರಲ್ಲ. ಹಾಗಾಗಿ ಇವರ ವೈವಾಹಿಕ ಬದುಕಿನಲ್ಲಿ ಸ್ವಲ್ಪ ಹೊಂದಾಣಿಕೆಯ ಕೊರತೆ ಇರುತ್ತೆ. ಪ್ರತಿನಿತ್ಯದಲ್ಲೂ ಕೂಡ ಪತಿ ಪತ್ನಿಯರ ಮಧ್ಯೆ ಅಥವಾ ಕುಟುಂಬದಲ್ಲಿ ಯಾವುದೋ ಒಂದು ಸದಸ್ಯರ ಮಧ್ಯದಲ್ಲಿ ಸ್ವಲ್ಪ ಮನಸ್ತಾಪಗಳು ಆಗ್ತಾ ಇರುತ್ತೆ. ಅದರಲ್ಲೂ ಈ ಜಾಯಿಂಟ್ ಫ್ಯಾಮಿಲಿಯಲ್ಲೇನಾದರೂ ಇದ್ರೆ ಮನಸ್ತಾಪಗಳು ಜಾಸ್ತಿ, ಇಲ್ಲಾಂದ್ರೆ ಮದುವೆಯಾದ ನಂತರದಲ್ಲಿ ಪ್ರತ್ಯೇಕವಾದಂತಹ ಒಂದು ಸಂಸಾರವನ್ನು ಮಾಡ್ತಾ ಇದ್ರೆ ಸ್ವಲ್ಪ ಶಮನ ಆಗ್ಬೋದು. ಆದರೂ ಕೂಡ ಈ ಪತಿ ಪತ್ನಿಯರ ಮಧ್ಯದಲ್ಲಿ ಈ ರೀತಿಯ ಭಿನ್ನಾಭಿಪ್ರಾಯಗಳು ಬಹಳಷ್ಟು ಬೇಗ ಬರ್ತಾ ಇರುತ್ತೆ. ಹಾಗಾಗಿ ಈ ಸಂಖ್ಯೆ 7 ಅನ್ನುವಂಥದ್ದು ಮದುವೆಯ ಜೀವನದಲ್ಲಿ ಸ್ವಲ್ಪ ವ್ಯತ್ಯಾಸಗಳಾಗುತ್ತೆ, ಅಸ್ತವ್ಯಸ್ತತೆ ಇರುತ್ತೆ, ಅಷ್ಟೊಂದು ಶಿಸ್ತು. ಇನ್ನು ವಿಶೇಷವಾಗಿ ಪ್ರೀತಿ ಪ್ರೇಮದ ವಿಚಾರದಲ್ಲೂ ಕೂಡ ಇವರಿಗೆ ಸುಖ ಅನ್ನುವಂಥದ್ದು ಕಡಿಮೆ ಇರುತ್ತೆ. ಇದನ್ನು ನೀವು ಗಮನಿಸ್ಕೊಳ್ಬೇಕು. ಹಾಗೆ ಬಂಧುಗಳೇ, ಈ ಶನಿವಾರದ ದಿನ ಹುಟ್ಟಿದಂಥವರು ವಿಶೇಷವಾಗಿ ತಮ್ಮ ಜೀವನದ ಆರಂಭದಲ್ಲಿ ಸ್ವಲ್ಪ ಕಷ್ಟವನ್ನು ಪಡಬೇಕಾಗುತ್ತೆ. ಯಾವುದು ಕೂಡ ಇವರಿಗೆ ಸುಲಭವಾಗಿ ಸಿಕ್ಕಲ್ಲ. ಆದರೆ ಈ ಶನಿವಾರ ಶನಿಗ್ರಹ ಪ್ರತಿನಿಧಿಸುವಂಥದ್ದು. ಈಗಾಗಲೇ ನಾವು ದಿನಾಂಕ 8, 17, 26 ಈ ದಿನಾಂಕಗಳಲ್ಲಿ ಹುಟ್ಟಿದವರ ಸಂಖ್ಯೆ 8. ಈ 8 ಅಧಿಪತಿ ಶನಿ ಅನ್ನುವಂಥ ವಿಚಾರವನ್ನು ತಿಳಿಸಿದ್ವಿ. ಹಾಗಾಗಿ ಈ 8 ಅಧಿಪತಿ ಶನಿಯಾಗಿರೋದ್ರಿಂದ ಅದರಲ್ಲೂ ಈ ಶನಿವಾರದ ದಿನ ಹುಟ್ಟಿದಂಥವರು ನಿಧಾನವಾದ ಪ್ರಗತಿಯನ್ನು ಹೊಂದುವಂಥವರು. ಹಾಗಾಗಿಯೇ ಇಲ್ಲಿ ಶನಿ ಗ್ರಹವನ್ನು ಹೇಗೆ ನಾವು ಮಂದ ಗ್ರಹ ಅಂತ ಹೇಳ್ತೀವಿ, ನಿಧಾನವಾಗಿ ಚಲಿಸುವಂತಹ ಗ್ರಹ ಅಂತ ಹೇಳ್ತೀವೋ, ಹಾಗೆ ಈ ಶನಿವಾರದಂದು ಹುಟ್ಟಿದಂಥವರ ಕಾರ್ಯಗಳು ಕೂಡ ನಿಧಾನವಾಗಿ ಫಲಪ್ರದವಾಗುತ್ತೆ. ಒಂದೇ ಪ್ರಯತ್ನಕ್ಕೆ ಇವರಿಗೆ ಯಾವುದೇ ಒಂದು ಪ್ರತಿಫಲ ಸಿಕ್ಕಲ್ಲ. ಹಾಗಾಗಿ ಮರಳಿ ಪ್ರಯತ್ನವನ್ನು ಮಾಡ್ತಾ ಇದ್ರೆ ಮಾತ್ರ ಇವರಿಗೆ ಒಂದು ರೀತಿಯಲ್ಲಿ ಸುಖಕರವಾದಂತಹ ಜೀವನ ಇರುತ್ತೆ. ಇನ್ನು ಶನಿಗ್ರಹ ಹೇಗೆ ನಿಧಾನವಾಗಿ ಚಲಿಸುತ್ತೋ ಹಾಗೆ ಇವರು ಕೂಡ ನಿಧಾನವಾದ ಬೆಳವಣಿಗೆಯನ್ನು ಹೊಂದಿರ್ತಾರೆ. ಆದರೆ ಒಂದೇ ಕ್ಷಣದಲ್ಲಿ ಆಗಸದಷ್ಟು ಎತ್ತರಕ್ಕೆ ಏರಿ ಸಾಧನೆಯನ್ನು ಮಾಡುವಂಥ ಸಾಧಕರು ಕೂಡ ಆಗ್ಬಿಡ್ತಾರೆ. ಹಾಗೆ ಈ ಶನಿವಾರದಂದು ಹುಟ್ಟಿದವರು ಒಳ್ಳೆಯ ಕಾರ್ಯಗಳನ್ನು ಮಾಡಲೇಬೇಕು, ದಾನ ಧರ್ಮಾದಿಗಳನ್ನು ಮಾಡಲೇಬೇಕು, ಇಲ್ಲಾಂತ ಹೇಳಿದ್ರೆ ಶನಿದೇವರಿಗೆ ಇಷ್ಟ ಆಗಲ್ಲ. ಹಾಗೆ ಈ ಸಂಖ್ಯೆಯವರು ಆರಂಭದ ದಿನಗಳಲ್ಲಿ ತುಂಬ ಕಷ್ಟದಲ್ಲಿದ್ದರೂ ಕೂಡ ಮುಂದೆ ಒಳ್ಳೆಯ ದಾರಿ ಇವರಿಗೆ ಸಿಕ್ಕತ್ತೆ. ಹಾಗಾಗಿಯೇ ಸ್ಥಿರವಾದ ವಿದ್ಯೆಯನ್ನು ಸಂಪಾದನೆ ಮಾಡಿಕೊಳ್ಳಿಕ್ಕಾಗಲಿ, ಸ್ಥಿರವಾದ ಆಸ್ತಿಯನ್ನು ಸಂಪಾದನೆ ಮಾಡಿಕೊಳ್ಳಿಕ್ಕಾಗಲಿ, ಅಥವಾ ಇಲ್ಲಿ ಹಣವನ್ನು ಸಂಪಾದನೆ ಮಾಡಿಕೊಳ್ಳಿಕ್ಕಾಗಲಿ ತುಂಬ ಅನುಕೂಲತೆಗಳು ಇವರಿಗೆ ಒದಗಿ ಬರ್ತಾ ಇರುತ್ತೆ. ಹಾಗಾಗಿ ಈ ಶನಿಯನ್ನು ಕರ್ಮಕಾರಕ, ಉದ್ಯೋಗಕಾರಕ ಅಂತ ಹೇಳಿ ಕರೀತಾರೆ. ಈ ದಿನ ಯಾರು ಉದ್ಯೋಗಕ್ಕಾಗಿ ಪ್ರಯತ್ನ ಪಡ್ತೀರಿ, ಯಾರು ಕೆಲಸದ ಬದಲಾವಣೆಗೆ ನಿರಂತರವಾಗಿ ಒಂದು ಪ್ರಯತ್ನವನ್ನು ಮಾಡ್ತಾ ಇದ್ದೀರಿ, ಅಂಥವ್ರಿಗೆ ಈ ದಿನ ಒಳ್ಳೆಯ ಫಲ ಅನ್ನುವಂಥದ್ದು ಸಿಕ್ಕತ್ತೆ. ನೀವು ಅಂದುಕೊಂಡಂತಹ ಒಂದು ನಿರೀಕ್ಷಿತ ಫಲವನ್ನು ಪಡ್ಕೊಳ್ಳಿಕ್ಕೆ ಎಲ್ಲ ಅವಕಾಶಗಳು ಕೂಡ ಸಿಕ್ಕುವಂಥದ್ದು ಇದೆ. ಹಾಗೆ ವಯಸ್ಸು ಹೆಚ್ಚಾದಂತೆಲ್ಲ ಲೋಕಜ್ಞಾನ ಹೆಚ್ಚಾಗುತ್ತೆ. ಹಾಗಾಗಿ ನಿಮಗೂ ಕೂಡ
ವಯಸ್ಸು 50 ದಾಟಿದೆ ಅಂತ ಹೇಳಿದ್ರೆ ಕೆಲಸಗಳು ಬಹಳ ಯಶಸ್ವಿಯಾಗಿ ನಡೆಯುತ್ತೆ, ಸ್ವಲ್ಪ ನಿಧಾನ ಆಗ್ಬೋದು. ಆದರೆ ಆರೋಗ್ಯದ ಕಡೆ, ಅದರಲ್ಲೂ ಈ ಕಾಲುಗಳ ಬಗ್ಗೆ ಮಾತ್ರ ತುಂಬ ಎಚ್ಚರಿಕೆಯಿಂದ ಇರಬೇಕಾಗತ್ತೆ. ಹಿರಿಯರು, ವಯಸ್ಸಾದವರು, ಸೀನಿಯರ್ ಸಿಟಿಸನ್ಸು, ಈ ನಡೆಯುವ ಸಂದರ್ಭದಲ್ಲಿ ಸ್ವಲ್ಪ ಎಚ್ಚರಿಕೆಯಿಂದ ಇರಿ. ಈ ಶನಿವಾರದ ದಿನ ಶನಿ ಸ್ತೋತ್ರವನ್ನು ಹೇಳ್ಕೊಳ್ಳಿ, ನವಗ್ರಹಗಳ ದರ್ಶನ ಮಾಡಿ, ನವಗ್ರಹ ಸ್ತೋತ್ರವನ್ನು ಹೇಳ್ಕೊಳ್ತಾ ಇರಿ, ಶ್ರೀರಾಮನ ಜಪ ಮಾಡಿ, ಆಂಜನೇಯನನ್ನು ಸ್ಮರಣೆ ಮಾಡಿಕೊಳ್ಳಿ. ದಿನ ಒಳ್ಳೆಯದಾಗತ್ತೆ. ಹಾಗಾಗಿ ಶನಿವಾರದ ದಿನ ಜನಿಸಿದಂಥವರ ವಿವರಗಳು, ಹಾಗೆ ಅವರ ಉದ್ಯೋಗ, ಅವರ ಮುಂದಿನ ಬದುಕು ಹೇಗಿರುತ್ತೆ ಅನ್ನುವಂಥ ವಿಚಾರಗಳನ್ನು ತಿಳ್ಕೊಂಡ್ರಿ. ಇನ್ನು ಈ ವಿವಾಹದ ಸಂದರ್ಭದಲ್ಲಿ ಅನುಸರಣೆ ಮಾಡಬೇಕಾಗಿರುವಂತಹ ಕೆಲವು ಮಾಹಿತಿಗಳಿದೆ, ಅದು ಏನಿದೆ ಅನ್ನುವಂಥದ್ದನ್ನು ಕೂಡ ನೋಡೋಣ, ಬನ್ನಿ. ಬಂಧುಗಳೇ, ಈ ದಿನದ ವಿಶೇಷ ಕಾರ್ಯಕ್ರಮಕ್ಕೆ ತಮಗೆಲ್ಲರಿಗೂ ಕೂಡ ಸ್ವಾಗತವನ್ನು ಹೇಳ್ತಾ ಈ ದಿನ ನಾವು ಈ ವಿವಾಹದ ಬಗ್ಗೆ ಕೆಲವೊಂದು ಮಾಹಿತಿಗಳನ್ನು ನೋಡೋಣ. ಅದರಲ್ಲೂ ವಿವಾಹ ಅಂತ ಹೇಳಿದ್ರೆ ಒಬ್ಬರ ಬದುಕಿನಲ್ಲಿ ಅತ್ಯಂತ ಮಂಗಳಕರವಾಗಿರುವಂಥ ಒಂದು ಘಟನೆ ಅಂತ ಹೇಳ್ಬೋದು. ಏಕೆಂದರೆ ಪತಿಯಾಗಲಿ ಪತ್ನಿಯಾಗಲಿ ಪರಸ್ಪರ ಸೇರುವಂಥ ಒಂದು ವೇದಿಕೆಯನ್ನೇ ವಿವಾಹ ಅಂತ ಹೇಳಿ ಕರೆಯುವಂಥದ್ದು. ಅದರಲ್ಲೂ ಈ ಹಿಂದೂ ವೈದಿಕ ಸಂಪ್ರದಾಯದಂತೆ ವಿವಾಹಕ್ಕೆ ಹೆಚ್ಚಿನ ಆದ್ಯತೆಯನ್ನು ನೀಡಿದ್ದಾರೆ. ಷೋಡಶ ಸಂಸ್ಕಾರಗಳಲ್ಲಿ ವಿವಾಹವು ಕೂಡ ಒಂದಾಗಿರೋದ್ರಿಂದ ವಿವಾಹ ವ್ಯಕ್ತಿಯ ಜೀವನದಲ್ಲಿ ಒಂದು ವಿಶೇಷವಾದಂತಹ ಕಾಲಘಟ್ಟವಾಗಿರುತ್ತೆ, ಒಂದು ತಿರುವು. ಹಾಗಾಗಿ ವ್ಯಕ್ತಿ ಯಾವುದೇ ರೀತಿಯ ಸಾಧನೆಯನ್ನು ಮಾಡಲಿಕ್ಕೆ ಈ ವಿವಾಹದ ನಂತರದಲ್ಲಿ ಸಾಧ್ಯವಾಗುತ್ತೆ. ಕೆಲವರಿಗೆ ಪೂರ್ವದಲ್ಲಿ ಆಗಬಹುದು, ಆದರೂ ಕೂಡ ಈ ವಿವಾಹ ಅನ್ನುವಂಥದ್ದು ಹೆಣ್ಣನ್ನು ಮತ್ತು ಗಂಡನ್ನು ಕೂಡಿಸುವಂಥ ಒಂದು ವಿಶೇಷವಾದಂತಹ ಸಂದರ್ಭ ಇದು. ಹಾಗೆ ನಮ್ಮ ವಿವಾಹ ಪದ್ಧತಿಯಲ್ಲಿ ಹಲವಾರು ವಿಧಾನಗಳಿದೆ. ಬ್ರಹ್ಮ ವಿವಾಹ ಇದೆ, ಪ್ರಜಾಪತ್ಯ ವಿವಾಹ ಇದೆ, ಗಾಂಧರ್ವ ವಿವಾಹ ಇದೆ, ಅಸುರಿ ವಿವಾಹ ಇದೆ, ರಾಕ್ಷಸ ವಿವಾಹ ಇದೆ, ಪೈಶಾಚ ವಿವಾಹ ಇದೆ, ಇನ್ನು ಪ್ರೀತಿಸಿ ವಿವಾಹ ಆಗುವಂಥದ್ದು ಇದೆ. ಹಾಗಾಗಿಯೇ ನಮ್ಮ ವಿವಾಹದಲ್ಲಿ ಹಲವಾರು ಬಗೆಗಳಿರುವಂತೆ ನಮ್ಮ ವೈದಿಕ ಋಷಿಮುನಿಗಳು ಕೂಡ ಈ ವಿವಾಹದ ಬಗ್ಗೆ ಸಾಕಷ್ಟು ಅಧ್ಯಯನವನ್ನು ಮಾಡಿದ್ದಾರೆ. ಇದರಲ್ಲಿ ಬ್ರಹ್ಮ ವಿವಾಹ ಮತ್ತು ಪ್ರಜಾಪತ್ಯ ವಿವಾಹಗಳನ್ನು ಮಾತ್ರ ಪವಿತ್ರ ವಿವಾಹಗಳು ಅಂತ ಹೇಳಿ ಒಪ್ಪಿಕೊಂಡಿದ್ದಾರೆ. ಹಾಗಾಗಿಯೇ ಒಂದು ನೈಜವಾದಂತಹ ವಿವಾಹ ಆಗ್ತಾ ಇದೆ ಅಂತ ಹೇಳಿದ್ರೆ ಅಲ್ಲಿ ವರನ ಕಡೆಯವರು, ವಧುವಿನ ಕಡೆಯವರು ಪರಸ್ಪರ ಒಪ್ಪಿ ಆ ವಿವಾಹವನ್ನು ಏರ್ಪಡಿಸಿರ್ತಾರೆ. ಅದಕ್ಕೆ ಬಂಧು ಬಾಂಧವರೆಲ್ಲ ಸೇರ್ಪಡೆಯಾಗಿರ್ತಾರೆ. ಅಗ್ನಿ ಸಾಕ್ಷಿಯಾಗಿ ವಿವಾಹ ನೆರವೇರಿರುತ್ತೆ. ಅಂತಹ ಒಂದು ವಿವಾಹದ ಬಗ್ಗೆ ಕೆಲವೊಂದು ವಿಶೇಷವಾದಂತಹ ಮಾಹಿತಿಗಳನ್ನು ಈಗ ನೋಡೋಣ. ಇಲ್ಲಿ ವಿವಾಹ ಮಾಡುವಂತಹ ಸಂದರ್ಭದಲ್ಲಿ ವಧುವರರ ಜಾತಕವನ್ನು ತೋರಿಸುವಂಥದ್ದು. ಹಾಗಾಗಿ ಆ ಜಾತಕಗಳು ಹೊಂದಾಣಿಕೆಯಾಗುತ್ತಾ, ಅದರಲ್ಲಿ ಬರಬೇಕಾದಂತಹ ಗುಣಗಳು ಎಷ್ಟಿರಬೇಕು, ಅದು ಬಂದಾಗ ಅಂದರೆ ಈ ಜಾತಕ ಹೊಂದಾಣಿಕೆ ಆದಾಗ ಇನ್ನು ವಿವಾಹಕ್ಕೆ ಸಿದ್ಧತೆಯನ್ನು ಮಾಡಿಕೊಳ್ಳುವಂಥದ್ದು ಕೂಡ ಇದೆ. ಹಾಗಾಗಿ ಈ ವಿವಾಹಕ್ಕೆ ಶುಭ ಕಾಲವನ್ನು ಮೊದಲು ನಿರ್ಧಾರ ಮಾಡಬೇಕು. ಇಲ್ಲಿ ವಿವಾಹವನ್ನು ಮಾಘ ಮಾಸದಲ್ಲಿ, ಫಾಲ್ಗುಣ ಮಾಸದಲ್ಲಿ, ಚೈತ್ರ ಮಾಸದಲ್ಲಿ, ವೈಶಾಖ ಮಾಸದಲ್ಲಿ ಮತ್ತು ಜ್ಯೇಷ್ಠ ಮಾಸದಲ್ಲಿ ಮಾತ್ರ ನೆರವೇರಿಸುವಂಥದ್ದು ಶುಭ ಅನ್ನುವಂಥ ವಿಚಾರವನ್ನು ನಮ್ಮ ಹಿರಿಯರು ತಿಳಿಸ್ಕೊಟ್ಟಿದ್ದಾರೆ. ಇನ್ನು ಕಾರ್ತಿಕ, ಮಾರ್ಗಶಿರ ಮಾಸಗಳಲ್ಲಿ ಮಾಡುವಂಥದ್ದು ಸಾಮಾನ್ಯವಾಗಿರುವಂಥದ್ದು. ಇನ್ನು ಉಳಿದ ಮಾಸಗಳಲ್ಲಿ ಈ ವಿವಾಹವನ್ನು ಮಾಡಬಾರ್ದು. ಈ ಮಾಸಗಳು ಅಂದರೆ ಉಳಿದ ಮಾಸಗಳು ವಿವಾಹಕ್ಕೆ ನಿಷೇಧವಾಗಿರುವಂಥದ್ದು ಅನ್ನುವಂಥ ವಿಚಾರವನ್ನು ತಿಳಿಸಿದ್ದಾರೆ. ಹಾಗೆ ಪತ್ನಿ ವಿಯೋಗವಾಗಲಿರುವಂಥ ವ್ಯಕ್ತಿಗೆ ಶ್ರಾವಣ ಮಾಸದಲ್ಲಿ ವಿವಾಹವನ್ನು ಮಾಡಬಹುದು. ಪುರುಷರು ಕೆಲವರು ಮರು ವಿವಾಹವನ್ನು ಮಾಡಿಕೊಳ್ತಾರೆ, ಅವರು ಶ್ರಾವಣ ಮಾಸದಲ್ಲಿ ಇಂಥ ವಿವಾಹವನ್ನು ಮಾಡಿಕೊಳ್ಬೋದು. ಇನ್ನು ಸೂರ್ಯ ಆರಿದ್ರ ನಕ್ಷತ್ರದಿಂದ ಸ್ವಾತಿ ನಕ್ಷತ್ರದವರೆಗೆ ಅಂದರೆ ಈ ಆಷಾಢ ಮಾಸದವರೆಗೆ ಸಂಚರಿಸುವಂತಹ ಕಾಲಗಳೇನಿದೆ ಅವು ವಿವಾಹಕ್ಕೆ ನಿಷಿದ್ಧವಾಗಿರುವಂತಹ ಕಾಲಗಳು. ಇಲ್ಲಿ ವಿವಾಹವನ್ನು ಮಾಡಿಕೊಂಡ್ರೆ ವೈವಾಹಿಕ ಬದುಕು ಅಷ್ಟೊಂದು ಸುಂದರವಾಗಿರಲ್ಲ ಅನ್ನುವಂಥ ಒಂದು ಅಭಿಪ್ರಾಯ ಇದೆ. ಇನ್ನು ವಿವಾಹದ ದಿನ ವಧು ವರರಿಗೆ ತಾರಾಬಲ ಮತ್ತು ಚಂದ್ರಬಲ ಇರಬೇಕು. ಒಬ್ಬರಿಗೆ ತಾರಾಬಲ, ಒಬ್ಬರಿಗೆ ಚಂದ್ರಬಲ ಇದ್ದರೆ ತಾರಾಬಲಕ್ಕಾಗಿ ಶಾಂತಿಯನ್ನು ಆಚರಣೆ ಮಾಡಿ ವಿವಾಹದ ಕಾರ್ಯವನ್ನು ಮುಂದುವರಿಸ್ಬೋದು. ಆದರೆ ತಾರಾಬಲ ಮತ್ತು ಚಂದ್ರಬಲ ಎರಡೂ ಕೂಡ ಇಲ್ಲ ಅಂತ ಹೇಳಿದ್ರೆ ವಿವಾಹವನ್ನು ಮಾಡಬಾರ್ದು. ಅಂತಹ ವಿವಾಹ ಸಕ್ಸಸ್ ಆಗಲ್ಲ, ವೃಥ ಖರ್ಚಾಗುತ್ತೆ, ವಿವಾಹದ ನಂತರದಲ್ಲೇ ವಿಚ್ಛೇದನಗಳಾಗುವಂಥದ್ದು ಇದೆ. ಇನ್ನು ವಧುವರರಿಗೆ ಗುರುಬಲ ಇರಬೇಕು, ಇದು ಬಹಳ ಮುಖ್ಯ. ಅಂದರೆ ವಧುವರರ ಜನ್ಮರಾಶಿಯಿಂದ ಗುರು 2, 5, 7, 9 ಮತ್ತು 11 ಈ ರಾಶಿಗಳಲ್ಲಿದ್ದರೆ ಗುರುಬಲ ಇರುತ್ತೆ. ವಧುವಿಗೆ ಗುರುಬಲ ಇದ್ದು ವರನಿಗೆ ಶುಕ್ರಬಲ ಇದ್ದರೂ ಕೂಡ ವಿವಾಹವನ್ನು ಮಾಡಬಹುದು. ಆಗ ವರನ ರಾಶಿಯಿಂದ ಶುಕ್ರ 1, 2, 3, 4, 5, 8, 9, 11
ಮತ್ತು 12 ಈ ಸ್ಥಳಗಳಲ್ಲಿ ಗೋಚಾರ ರೀತಿಯಲ್ಲಿ ಶುಕ್ರ ಇದ್ದಾಗ ವಿವಾಹವನ್ನು ನಡೆಸಬಹುದು. ಇನ್ನು ವಿವಾಹಕ್ಕೆ ಶುಭ ತಿಥಿಗಳು ಯಾವ್ಯಾವುದು ಅಂತಂದರೆ, ಇಲ್ಲಿ ವಿವಾಹಕ್ಕೆ ಬಹಳ ಪರಿಶುದ್ಧವಾದಂತಹ ತಿಥಿ ಅಂತ ಹೇಳಿದ್ರೆ ದ್ವಿತೀಯ, ತೃತೀಯ, ಪಂಚಮಿ, ಸಪ್ತಮಿ, ದಶಮಿ ಮತ್ತು ತ್ರಯೋದಶಿಯ ದಿನ. ಇನ್ನು ಕೆಲವು ಗ್ರಂಥಗಳ ಪ್ರಕಾರ ನವಮಿ, ಚತುರ್ದಶಿ, ಪೂರ್ಣಿಮೆಗಳಲ್ಲೂ ಕೂಡ ವಿವಾಹ ಮಾಡ್ಬೋದು ಅಂತ ಹೇಳ್ತಾರೆ. ಆದರೆ ನಮ್ಮ ಕಡೆ ಪೂರ್ಣಿಮೆಯ ದಿನ ವಿವಾಹವನ್ನು ಮಾಡಲ್ಲ. ಹಾಗಾಗಿಯೇ ಈ ಪವಿತ್ರವಾಗಿರುವಂತಹ ಶುಭ ತಿಥಿಗಳ ದಿನದಲ್ಲಿ ವಿವಾಹವನ್ನು ನೆರವೇರಿಸಬೇಕಾಗತ್ತೆ. ಇನ್ನು ವಿವಾಹಕ್ಕೆ ಶುಭ ವಾರಗಳು ಯಾವ್ಯಾವುದು ಅಂತ ಹೇಳಿದ್ರೆ, ಸೋಮವಾರ, ಬುಧವಾರ, ಗುರುವಾರ ಮತ್ತು ಶುಕ್ರವಾರಗಳು ಶುಭ. ಇನ್ನು ಶನಿವಾರ ಆಗಲಿ ಮಂಗಳವಾರದ್ದಾಗಲಿ ವಿವಾಹವನ್ನು ಮಾಡಬಾರ್ದು. ಇನ್ನು ಭಾನುವಾರದ ದಿನ ವಿವಾಹ ಆಗುವಂಥದ್ದು ಮಧ್ಯಮ, ಸಾಮಾನ್ಯವಾಗಿ ಭಾನುವಾರ ಪ್ರಿಫರ್ ಮಾಡಲ್ಲ, ಅನಿವಾರ್ಯದ ಸಂದರ್ಭದಲ್ಲಿ ಮಾಡಬಹುದು. ಇನ್ನು ಸೂರ್ಯ ಮೇಷರಾಶಿಯಲ್ಲಿರುವಂತಹ ಸಂದರ್ಭದಲ್ಲಿ ಚೈತ್ರ ಮಾಸ, ಮಿಥುನ ರಾಶಿಯಲ್ಲಿದ್ದು ಆಷಾಢ ಮಾಸ, ಮಕರ ರಾಶಿಯಲ್ಲಿದ್ದು ಪುಷ್ಯ ಮಾಸ, ವೃಶ್ಚಿಕ ರಾಶಿಯಲ್ಲಿದ್ದು ಕಾರ್ತಿಕ ಮಾಸ ವಿವಾಹಕ್ಕೆ ತುಂಬ ಯೋಗ್ಯವಾಗಿರುವಂಥದ್ದು, ತುಂಬ ಶ್ರೇಷ್ಠವಾಗಿರುವಂಥ ಸಮಯ ಇದು. ಇನ್ನು ವಿವಾಹಕ್ಕೆ ಶುಭ ನಕ್ಷತ್ರಗಳನ್ನು ನೋಡಬೇಕು, ಅಂದರೆ ಆಯಾ ದಿನದ ನಕ್ಷತ್ರಗಳು ಯಾವುದಿದೆ ಅನ್ನುವಂಥದ್ದನ್ನು ನೋಡಿ ವಿವಾಹವನ್ನು ಮಾಡಬೇಕು. ಹಾಗಾಗಿ ವಿವಾಹಕ್ಕೆ ಪೂರ್ವದಲ್ಲಿ ಈ ದಿನಾಂಕವನ್ನು ನಿರ್ಧಾರ ಮಾಡುವಂತಹ ಸಂದರ್ಭದಲ್ಲಿ ಈ ನಕ್ಷತ್ರದ ಒಂದು ಮೂಮೆಂಟನ್ನು ಕೂಡ ನೋಡಬೇಕಾಗತ್ತೆ. ಇಲ್ಲಿ ರೋಹಿಣಿ, ಮೃಗಶಿರ, ಮಖ, ಉತ್ತರ, ಹಸ್ತ, ಸ್ವಾತಿ, ಅನುರಾಧ, ಮೂಲ, ಉತ್ತರಾಷಾಢ, ಉತ್ತರಭಾದ್ರ, ರೇವತಿ ಈ 11 ನಕ್ಷತ್ರಗಳು ವಿವಾಹಕ್ಕೆ ಶುಭ ನಕ್ಷತ್ರಗಳಾಗಿರುತ್ತೆ. ಇನ್ನು ಅಶ್ವಿನಿ, ಚಿತ್ತ, ಶ್ರವಣ ಮತ್ತು ಧನಿಷ್ಠ ನಕ್ಷತ್ರಗಳು ಮಧ್ಯಮವಾಗಿ ಇರುವಂಥದ್ದು, ಆದರೆ ಉಳಿದ ನಕ್ಷತ್ರಗಳಿರುವಂತಹ ದಿನ ವಿವಾಹಕ್ಕೆ ಅಶುಭವಾಗಿರುವಂಥದ್ದು. ಯಾವುದೇ ರೀತಿಯ ಶುಭ ಕಾರ್ಯಗಳನ್ನು ಈ ಬೇರೆ ನಕ್ಷತ್ರಗಳಿರುವಂಥ ದಿನಾಂಕಗಳಂದು ಮಾಡಬಾರದು ಅನ್ನುವಂಥ ಒಂದು ವಿಚಾರ ಇದೆ. ಹಾಗೆ ಗುರು ಮತ್ತು ಶುಕ್ರ ಇಬ್ಬರೂ ಕೂಡ ಅಸ್ತಂಗತರಾಗಿರಬಾರ್ದು. ಅಸ್ತಂಗತರಾದಂತಹ 3 ದಿನಗಳ ನಂತರ ವಿವಾಹವನ್ನು ಮಾಡಬಹುದು. ಯಾರಾದರೂ ಒಬ್ಬರೂ ಕೂಡ ಉದಯವಾಗಿದ್ದು ಮತ್ತೊಬ್ಬರು ಅಸ್ತರಾಗಿದ್ದರೂ ಕೂಡ ವಿವಾಹವನ್ನು ಮಾಡಬಹುದು, ಆದರೆ ಇಬ್ಬರೂ ಕೂಡ ಅಸ್ತರಾಗಿರಬಾರ್ದು. ಹಾಗಾಗಿ ಇಲ್ಲಿ ಗುರು ಮತ್ತು ಶುಕ್ರ ಬಹಳ ಪ್ರಮುಖವಾಗಿ ನೋಡಬೇಕಾಗಿರುವಂಥದ್ದು. ಇನ್ನು ವಿವಾಹ ಲಗ್ನಕ್ಕೆ ಕೇಂದ್ರದಲ್ಲಿರುವಂತಹ ಶುಕ್ರ 5000ವನ್ನು, ಬುಧ 500 ದೋಷಗಳನ್ನು, ಗುರು 1,00,000 ದೋಷಗಳನ್ನು ನಿವಾರಣೆ ಮಾಡ್ತಾರೆ ಅನ್ನುವಂಥ ಒಂದು ಪ್ರತೀತಿ ಇದೆ. ಹಾಗಾಗಿಯೇ ಆ ವಿವಾಹದ ಸಂದರ್ಭದಲ್ಲಿ, ನಾಂದಿಯ ಸಂದರ್ಭದಲ್ಲಿ ಈ ನವಗ್ರಹಗಳನ್ನು ಕೂಡ ಸ್ಮರಣೆ ಮಾಡುವಂಥದ್ದು, ಪೂಜೆ ಮಾಡುವಂಥದ್ದು ಇದೆ. ಹಾಗಾಗಿ ಇಲ್ಲಿ ಶುಕ್ರ, ಬುಧ ಮತ್ತು ಗುರು ಈ ದೋಷಗಳನ್ನು ಹೋಗಲಾಡಿಸುವಂತಹ ಸಂದರ್ಭವನ್ನು ಬಹಳ ನಿಷ್ಠೆಯಿಂದ ಅನುಸರಣೆ ಮಾಡಬೇಕಾಗತ್ತೆ. ಈ ವಿವಾಹದ ಸಂದರ್ಭದಲ್ಲಿ ಗುರು ಬಲಿಷ್ಠನಾಗಿ ಲಗ್ನದಲ್ಲಿದ್ದರೆ, ಶುಕ್ರ ಶುಭ ಷಡ್ವರ್ಗಗಳಲ್ಲಿದ್ದರೆ, ಬುಧ ಬಲಿಷ್ಠನಾಗಿ ಲಗ್ನದಲ್ಲಿದ್ದರೂ ಕೂಡ ಸಮಸ್ತ ದೋಷಗಳು ನಿವಾರಣೆಯಾಗುತ್ತೆ. ಹಾಗಾಗಿ ವಿವಾಹ ಪೂರ್ವದಲ್ಲಿ ನಾವು ಈ ದೋಷಗಳನ್ನು ನಿವಾರಣೆ ಮಾಡಿಕೊಳ್ಳಿಕ್ಕೆ ಹಲವಾರು ಹೋಮಗಳನ್ನು ಮಾಡುವಂಥದ್ದು ಇದೆ, ಮಂತ್ರ ಪಠಣವನ್ನು ಮಾಡುವಂಥದ್ದು ಕೂಡ ಇದೆ. ಹಾಗೆ ಗುರು, ಶುಕ್ರ ಮತ್ತು ಬುಧ ಇದರಲ್ಲಿ ಯಾರೊಬ್ಬರಾದರೂ ಕೇಂದ್ರ ತ್ರಿಕೋನಗಳಲ್ಲಿದ್ದರೆ ಸರ್ಪದೋಷಗಳು ನಿವಾರಿಸಲ್ಪಡುತ್ತೆ, ಆಗ ವಿವಾಹವನ್ನು ನೆರವೇರಿಸಬಹುದು. ಇನ್ನು 3, 6, 11 ಪಾಪಗ್ರಹಗಳು, 7 ಭಾವಶುದ್ಧಿ, ಇನ್ನು 1, 5, 4, 10 ಶುಭಗ್ರಹಗಳು ಇದ್ದರೆ ಅತ್ಯಂತ ಶ್ರೇಷ್ಠವಾಗಿರುವಂಥದ್ದು ಈ ವಿವಾಹ ಮುಹೂರ್ತ. ಇನ್ನು ವಿವಾಹ ಲಗ್ನಕ್ಕೆ ರವಿ 11 ಸಮಸ್ತ ದೋಷಗಳು ಕೂಡ ನಿವಾರಣೆಯಾಗುತ್ತೆ ಅನ್ನುವಂತಹ ಅಭಿಪ್ರಾಯ ಕೂಡ ಇದೆ. ಇನ್ನು ಕೆಲವರು ಪತ್ನಿ ವಿಯೋಗಸ್ಥರಿರ್ತಾರೆ, ಅಂಥವರು 1, 3, 5 ಮತ್ತು 7 ಈ ವರ್ಷಗಳಲ್ಲಿ 2 ವಿವಾಹವನ್ನು ಮಾಡಿಕೊಳ್ಳುವಂಥದ್ದು ಉತ್ತಮ. ಹಾಗಾಗಿ ಈ ವಿವಾಹ ಅಂತ ಹೇಳಿದ್ರೆ ನಾವು ಸುಖ ಸುಮ್ಮನೆ ವಿವಾಹಕ್ಕೆ ದಿನಾಂಕವನ್ನು ನೋಡುವಂಥದ್ದಲ್ಲ, ಇಲ್ಲಿ ತಿಥಿ, ವಾರ, ನಕ್ಷತ್ರ, ಯೋಗ, ಕರಣ ಇವುಗಳನ್ನು ನೋಡಿಕೊಂಡು ಮುಂದಿನ ಭವಿಷ್ಯ, ಈ ಗ್ರಹಗತಿಗಳು, ಚಂದ್ರನ ಸ್ಥಾನಮಾನ ಇವನ್ನು ಗಮನಿಸ್ಕೊಂಡೇ ವಿವಾಹಕ್ಕೆ ದಿನಾಂಕವನ್ನು ನಿಷ್ಕರ್ಷ ಮಾಡಬೇಕಾಗತ್ತೆ. ಹಾಗಾಗಿ ಒಂದು ವಿವಾಹ ಗಟ್ಟಿಯಾಗಿ ನಿಲ್ಲಬೇಕು, ಪತಿ ಪತ್ನಿಯರ ಮಧ್ಯೆ ತಿಳುವಳಿಕೆ ಇರಬೇಕು, ಹಾಗೆ ಅವರ ಸಂತತಿ ಮುಂದುವರಿಬೇಕು, ಈ ಎಲ್ಲ ವಿಚಾರಗಳನ್ನು ಹಿನ್ನೆಲೆಯಲ್ಲಿ ಇಟ್ಕೊಂಡು ವಿವಾಹವನ್ನು ಮಾಡುವಂಥದ್ದು ಇದೆ. ಹಾಗಾಗಿ ಅತ್ಯಂತ ಪರಮ ಪವಿತ್ರವಾಗಿರುವಂತಹ ಒಂದು ಸಂಸ್ಕಾರ ಅಂತ ಹೇಳಿದ್ರೆ ಅದು ವಿವಾಹ ಮಾತ್ರ. ಹಾಗಾಗಿ ಇಲ್ಲಿ ವಿವಾಹಿತರು ಅವಿವಾಹಿತರು ಕೂಡ ಪ್ರತಿನಿತ್ಯ ದೇವಸ್ಥಾನಕ್ಕೆ ಭೇಟಿ ಮಾಡುವಂಥದ್ದು, ಹಾಗೆ ಭಗವಂತನನ್ನು ಸ್ಮರಣೆ ಮಾಡಿಕೊಳ್ಳುವಂಥದ್ದು, ಬೇಡಿಕೆಯನ್ನು ಇಡುವಂಥದ್ದು ಇವೆಲ್ಲ ಮಾಮೂಲಿನಂತೆ ನಡೀತಾ ಇರುತ್ತೆ. ಆದರೂ ಕೂಡ ನಿಮ್ಮ ವೈವಾಹಿಕ ಬದುಕು ಅಥವಾ ನಿಮ್ಮ ಮನೆಯಲ್ಲಿ ಆಗಬೇಕಾಗಿರುವಂಥ ವೈವಾಹಿಕ ಬದುಕು ಸಂಪನ್ನವಾಗಲಿ,
ಯಾವುದೇ ರೀತಿಯ ವಿಘ್ನಗಳು ಬಾರದಂತೆ ನಿರ್ವಿಘ್ನವಾಗಿ ನೆರವೇರಲಿ ಅಂತ ಹೇಳಿ ಭಗವಂತನನ್ನ ಪ್ರಾರ್ಥನೆ ಮಾಡ್ತಾ ಇನ್ನು ಈ ದಿನದ ಗೋಚರ ಫಲಗಳು ಹೇಗಿವೆ ನೋಡೋಣ ಬನ್ನಿ. ಮೊದಲಿಗೆ ಮೇಷರಾಶಿ. ಮೇಷರಾಶಿಯವರಿಗೆ ಈ ದಿನ 7ರ ಸ್ಥಾನದಲ್ಲಿ ಚಂದ್ರ ಇದ್ದಾನೆ. ಇದು ಬಹಳ ವಿಶೇಷವಾಗಿ ಹೊಸ ಹೊಸ ಅವಕಾಶಗಳು ತೆರೆಕೊಳ್ಳುವಂತಹ ದಿನ ಇದು. ಅದರಲ್ಲೂ ಕೌಟುಂಬಿಕ ವ್ಯವಸ್ಥೆ ಬಹಳ ಚೆನ್ನಾಗಿದೆ. ಒಂದು ರೀತಿಯಲ್ಲಿ ಭದ್ರತೆಯನ್ನು ಒದಗಿಸುವಂಥದ್ದು. ನಿಮ್ಮ ಯಾವುದೇ ರೀತಿಯ ಇನ್ಸೆಕ್ಯೂರಿಟಿ ಫೀಲಿಂಗಿಗೂ ಕೂಡ ಈ ದಿನ ಕುಟುಂಬಸ್ಥರ ಒಂದು ಬೆಂಬಲ ಸಿಕ್ಕತ್ತೆ. ಅವರ ಮಾತಿನಿಂದ ನಿಮಗೆ ಸಾಕಷ್ಟು ಬಲ ಬಂದಂತಾಗತ್ತೆ. ಇದು ಆತ್ಮವಿಶ್ವಾಸವನ್ನು ವೃದ್ಧಿಸುವಂಥ ಪ್ರಯತ್ನ ಕೂಡ ಈ ದಿನ ಆಗತ್ತೆ. ಹಾಗೆ ವ್ಯಾಪಾರಸ್ಥರಿಗೂ ಕೂಡ ಈ ದಿನ ಹೊಸ ಅವಕಾಶಗಳು ಸಿಕ್ಕುವಂಥದ್ದು ಇದೆ. ಇನ್ನು ಆತ್ಮೀಯರಿಂದ ನಿರೀಕ್ಷಿತ ಸಹಾಯ ಅನ್ನುವಂಥದ್ದು ನಿಮಗೆ ಸಕಾಲಕ್ಕೆ ಒದಗಿ ಬರುತ್ತೆ. ಇನ್ನು ಉದ್ಯೋಗ ಕ್ಷೇತ್ರದಲ್ಲಿ ಬಡ್ತಿ ಸಿಕ್ಕುವಂಥದ್ದು ಅಥವಾ ಉದ್ಯೋಗ ಕ್ಷೇತ್ರದಲ್ಲೂ ಕೂಡ ಕೆಲಸವನ್ನು ಬಹಳ ಲಘುಬಗೆಯಿಂದ ಮಾಡ್ತೀರಿ. ಇನ್ನು ಕೈಗೊಂಡ ಕೆಲಸ ಕಾರ್ಯಗಳಲ್ಲಿ ಶ್ರಮಕ್ಕೆ ತಕ್ಕ ಫಲಿತಾಂಶ ಅನ್ನುವಂಥದ್ದು ಸಿಕ್ಕೇ ಸಿಕ್ಕತ್ತೆ. ಅದರಲ್ಲೂ ಈ ದಿನ ಮಕ್ಕಳ ವಿಚಾರವಾಗಿ ನೀವು ಮಾಡುವಂಥ ಪ್ರಯತ್ನಗಳು ಕೂಡ ಯಶಸ್ವಿಯಾಗತ್ತೆ. ಇನ್ನು ಈ ದಿನ ನಿಮ್ಮ ನೆರೆಹೊರೆಯವರ ಜೊತೆಯಲ್ಲಿ ಒಂದು ಒಳ್ಳೆಯ ಯೋಜನೆಯನ್ನು ಸಿದ್ಧಪಡಿಸುವಂಥದ್ದು ಕೂಡ ಇದೆ. ಒಟ್ಟಾರೆ ಈ ದಿನ ಬಹಳ ಪ್ರಬುದ್ಧವಾಗಿರುವಂತಹ ದಿನ. ಸಾಕಷ್ಟು ಚರ್ಚೆ, ವಿಚಾರ ಮಂಥನ ಇತ್ಯಾದಿಗಳು ಕೂಡ ಆಗುವಂಥದ್ದು ಇದೆ. ಹಾಗಾಗಿ ನಿಮ್ಮ ಒಂದು ಸಾಮರ್ಥ್ಯಕ್ಕೆ, ನಿಮ್ಮ ಒಂದು ಮೇಧಾವಿತನ, ನಿಮ್ಮ ವಯಸ್ಸು ಇವೆಲ್ಲವನ್ನು ಕೂಡ ಪರಿಗಣಿಸುವಂಥ ಒಂದು ವಿಶೇಷ ಸಂದರ್ಭ ಈ ದಿನ ಒದಗಿ ಬರುತ್ತೆ. ಹಾಗೆ ಈ ದಿನ ನೀವು ನಿಮ್ಮ ನಿರೀಕ್ಷಿತ ರೀತಿಯಲ್ಲಿ ಫಲಿತಾಂಶವನ್ನು ಪಡ್ಕೊಳ್ಳಿಕ್ಕೆ ಗಣಪತಿಯನ್ನು ಆರಾಧನೆ ಮಾಡಿ, ಗಣಪತಿಯ ಸ್ತೋತ್ರವನ್ನು ಹೇಳ್ಕೊಳ್ಳಿ, ಒಳ್ಳೆಯದಾಗತ್ತೆ. ನಿಮ್ಮ ಅದೃಷ್ಟದ ಬಣ್ಣ ತಿಳಿ ಹಸಿರು, ಅದೃಷ್ಟದ ದಿಕ್ಕು ಪೂರ್ವ ದಿಕ್ಕು, ಅದೃಷ್ಟ ಸಂಖ್ಯೆ 1. ವೃಷಭರಾಶಿ. ವೃಷಭರಾಶಿಯವರಿಗೆ ಈ ದಿನ ಇಷ್ಟ ಇಲ್ಲಾಂದರೂ ಕೂಡ ಕೆಲವೊಂದು ಕೆಲಸಗಳಿಗೆ ಒಪ್ಪಿಗೆಯನ್ನು ಸೂಚಿಸಬೇಕಾಗಿರುವಂಥ ಅನಿವಾರ್ಯದ ದಿನ. ಹಾಗಾಗಿಯೇ ಕೆಲವು ದಾಕ್ಷಿಣ್ಯಕ್ಕೆ ಒಳಗಾಗಿನೋ, ಕೆಲವೊಂದು ವಿಚಾರಗಳಲ್ಲಿ ನಿಮ್ಮತನವನ್ನು ತೋರಿಸ್ಲಿಕ್ಕಾಗಿನೋ ಒಂದು ಕಮಿಟ್ಮೆಂಟ್ಗೆ ಕೈ ಹಾಕ್ಬಿಡ್ತೀರಿ. ಹಾಗಾಗಿ ಇದು ನಿಮಗೆ ಆರಂಭದಲ್ಲಿ ಸ್ವಲ್ಪ ಹಿನ್ನಡೆಯನ್ನು ತಂದರೂ ಕೂಡ ಮುಂದೆ ನಿಮಗೆ ಒಳ್ಳೆಯ ಅನುಕೂಲತೆಗಳನ್ನು ತರುತ್ತೆ. ಹಾಗಾಗಿಯೇ ಈ ಹೊಂದಾಣಿಕೆ ಮಾಡಿಕೊಂಡು ಮುಂದುವರಿಯುವಂಥದ್ದು ತುಂಬ ಉತ್ತಮ ಈ ದಿನದಲ್ಲಿ. ಹಾಗೆ ಈ ದಿನ ಸಮಯದ ಪರಿಪಾಲನೆ ಮಾಡುವಂಥದ್ದು, ಟೈಮ್ ಈಸ್ ಮನಿ ಅನ್ನುವಂಥ ಒಂದು ಈ ಸಮಯಕ್ಕೆ ವ್ಯಾಲ್ಯೂ ಕೊಡುವಂಥದ್ದನ್ನು ಈ ದಿನ ನೀವು ಕಲ್ತ್ಕೊಳ್ತೀರಿ. ಹಾಗಾಗಿ ಬಹಳ ಅಮೂಲ್ಯವಾದಂತಹ ಸಮಯದಲ್ಲಿ ಈ ದಿನ ನಿಮಗೆ ಸಂದರ್ಭೋಚಿತವಾದಂಥ ಒಂದು ಅನುಭವ ಕೂಡ ಆಗುತ್ತೆ. ಹಾಗೆ ಈ ದಿನ ಕುಟುಂಬ ಸದಸ್ಯರ ಜೊತೆಯಲ್ಲಿ ದೇವಸ್ಥಾನಕ್ಕೆ ಭೇಟಿ ನೀಡುವಂಥದ್ದು ಅಥವಾ ಇಷ್ಟವಾಗಿರುವಂತಹ ಸ್ಥಳಕ್ಕೆ ಭೇಟಿ ನೀಡುವಂಥ ಸಾಧ್ಯತೆಗಳು ಕೂಡ ಇದೆ. ಒಟ್ಟಾರೆ ನಿಮ್ಮ ಕುಟುಂಬದವರ ಜೊತೆಯಲ್ಲಿ ಈ ದಿನ ಒಂದು ಕ್ವಾಲಿಟಿ ಟೈಮನ್ನು ಕಳೆಯುವಂಥದ್ದು ಕೂಡ ಇರುತ್ತೆ. ಹಾಗೆ ಪ್ರಮುಖ ಮಾಹಿತಿಗಳನ್ನು ಈ ದಿನ ಉದ್ಯೋಗ ಕ್ಷೇತ್ರದಲ್ಲಿ ಸ್ವೀಕರಿಸ್ತೀರಿ. ಬಹಳ ದಿನಗಳ ನಂತರದಲ್ಲಿ ಒಂದು ಮಾತುಕತೆ, ಚರ್ಚೆ, ಇದರ ಬಗ್ಗೆ ಒಂದು ವಿಶೇಷವಾದಂತಹ ಆಸಕ್ತಿ ನಿಮಗೆ ಉಂಟಾಗುತ್ತೆ. ಇನ್ನು ಹೊಸ ವ್ಯವಹಾರಗಳನ್ನು ಆರಂಭ ಮಾಡಲಿಕ್ಕೆ, ಯಾವುದೇ ರೀತಿಯ ಹೂಡಿಕೆಗಳನ್ನು ಮಾಡಲಿಕ್ಕೂ ಕೂಡ ದಿನ ಚೆನ್ನಾಗಿದೆ. ಇದನ್ನು ನೀವು ಸಮರ್ಥವಾಗಿ ಬಳಸ್ಕೊಳ್ಳಿ. ಹಾಗೆ ದೀರ್ಘಕಾಲದ ಸಾಲದ ಸಮಸ್ಯೆಗಳು ಯಾರಿಗಾದರೂ ಇದ್ದರೆ ಅದನ್ನು ಪರಿಹಾರ ಮಾಡಿಕೊಳ್ಳುವಂಥ ಒಂದು ಪ್ರಯತ್ನ ಕೂಡ ನಿಮ್ಮಿಂದ ಆಗುತ್ತೆ. ಒಟ್ಟಾರೆ ಯಶಸ್ವಿ ದಿನ ಇದು. ನಿಮ್ಮ ಮನೆ ದೇವರನ್ನು ಸ್ಮರಣೆ ಮಾಡಿಕೊಳ್ಳಿ. ಹಾಗೆ ಭಕ್ತಿಯಿಂದ ಲಕ್ಷ್ಮೀ ವೆಂಕಟೇಶ್ವರ ಸ್ವಾಮಿಯ ಆರಾಧನೆ ಮಾಡಿ ಪ್ರಾರ್ಥನೆ ಮಾಡಿಕೊಳ್ಳಿ, ಒಳ್ಳೆಯದಾಗುತ್ತೆ. ನಿಮ್ಮ ಅದೃಷ್ಟದ ಬಣ್ಣ ತಿಳಿ ಹಳದಿ, ಅದೃಷ್ಟದ ದಿಕ್ಕು ಈಶಾನ್ಯ ದಿಕ್ಕು, ಅದೃಷ್ಟ ಸಂಖ್ಯೆ 1. ಮಿಥುನ ರಾಶಿ. ಮಿಥುನ ರಾಶಿಯವರಿಗೂ ಕೂಡ ಈ ದಿನದ ಅವಕಾಶಗಳು ತುಂಬ ತೆರೆದುಕೊಂಡಿರುವಂಥ ಅವಕಾಶಗಳು. ಹಾಗಾಗಿ ತುಂಬ ಓಪನ್ ಮೈಂಡೆಡ್ ಆಗಿ ಕೆಲಸ ಕಾರ್ಯಗಳನ್ನು ಈ ದಿನ ಆರಂಭ ಮಾಡಿ. ಯಾರಲ್ಲೇ ಇರುವಂತಹ ಒಂದು ದೋಷವನ್ನು ಹುಡುಕ್ಲಿಕ್ಕೆ ಹೋಗಬೇಡಿ. ಇನ್ನು ಈ ದಿನ ವಿಶೇಷವಾಗಿ ದೇಹಕ್ಕೆ ಆಯಾಸ ಆಗ್ಬೋದು, ವಿಶ್ರಾಂತಿಯ ಅಗತ್ಯತೆ ತುಂಬ ಇದೆ. ಹಾಗೆ ಈ ದಿನ ನೀವು ಮನೆಯಲ್ಲಿದ್ದು ಕೆಲವು ಮನೆ ಕೆಲಸಗಳನ್ನು ಮಾಡುವಂಥದ್ದು, ಕಂಪ್ಲೀಟಾಗಿ ನಿಮ್ಮ ಕುಟುಂಬಕ್ಕೆ ಹೆಚ್ಚು ಸಮಯವನ್ನು ಮೀಸಲಿಡುವಂಥದ್ದು ಕೂಡ ಈ ದಿನ ಇರುತ್ತೆ. ಹಾಗೆ ಉದ್ಯೋಗಸ್ಥರಿಗೆ ಹಠಾತ್ತಾಗಿ ಸ್ಥಾನ ಬದಲಾವಣೆ ಆಗುವಂಥ ಸಾಧ್ಯತೆಗಳಿರುತ್ತೆ. ಇದರಿಂದ ಕುಟುಂಬ ಜೀವನ ಅಸ್ತವ್ಯಸ್ತವಾಗುತ್ತೆ. ಜೊತೆಗೆ ನಿಮ್ಮ ಕುಟುಂಬಸ್ಥರ ಪರವಾಗಿ ನಿಲ್ಲುವಂಥವರನ್ನು ಈ ದಿನ ಹುಡುಕುವಂಥ ಸಾಧ್ಯತೆಗಳು ಕೂಡ ಇರುತ್ತೆ. ಹಾಗೆ ಈ ದಿನ ದಿಢೀರಾಗಿ ಪ್ರಯಾಣ ಮಾಡಬೇಕಾದಂಥ ಸಂದರ್ಭ ಬರಬಹುದು. ಆದರೆ ನಿಮ್ಮ ಆರೋಗ್ಯದ ಕಡೆ ಗಮನ ಕೊಟ್ಟು ಪ್ರಯಾಣ ಮಾಡಿ. ಇನ್ನು ಕುಟುಂಬದಲ್ಲಿ ಹೆಚ್ಚುವರಿ ಜವಾಬ್ದಾರಿಗಳು ಈ ದಿನ ಸಿಕ್ಕುವಂಥದ್ದು. ಇದು ನಿಮ್ಮ ವೈವಾಹಿಕ ಬದುಕಿನಲ್ಲಿ ಆಗಿರುವಂಥ ಭಿನ್ನಾಭಿಪ್ರಾಯಗಳನ್ನು ಹೋಗಲಾಡಿಸುತ್ತೆ. ಜೊತೆಗೆ ಕೆಲವೊಂದು ವಿಚಾರಗಳಲ್ಲಿ ನಿಮ್ಮ ತಂದೆ ತಾಯಿಯಂದ್ರಾಗಲಿ ಅಥವಾ ಕುಟುಂಬಸ್ಥರಾಗಲಿ ಹಿರಿಯರಾಗಲಿ ಇವರ ಮಾರ್ಗದರ್ಶನ ನಿಮಗೆ ಬಹಳವಾಗಿ ಬೇಕಾಗುತ್ತೆ. ಹಾಗೆ
ಈ ದಿನ ಯಾವುದೇ ಒಂದು ವಿಚಾರದಲ್ಲೂ ಕೂಡ ಸ್ವಲ್ಪ ಹೊಂದಾಣಿಕೆಯಿಂದ ಮುಂದುವರಿರಿ. ಇದೇ ಬೇಕು, ಹೀಗೆ ಇರಬೇಕು ಅನ್ನುವಂಥ ಹಠಮಾರಿತನವನ್ನು ಸ್ವಲ್ಪ ಪಕ್ಕಕ್ಕಿಡಿ. ಒಳ್ಳೆಯದಾಗತ್ತೆ. ನಿಮ್ಮ ಇಷ್ಟ ದೇವರನ್ನು ಆರಾಧನೆ ಮಾಡ್ತಾ ಇರಿ, ಗಣಪತಿಯನ್ನು ಧ್ಯಾನ ಮಾಡಿ, ಸ್ತೋತ್ರ ಹೇಳ್ಕೊಳ್ಳಿ. ಒಳ್ಳೆಯದಾಗತ್ತೆ. ನಿಮ್ಮ ಅದೃಷ್ಟದ ಬಣ್ಣ ತಿಳಿ ಹಸಿರು, ಅದೃಷ್ಟದ ದಿಕ್ಕು ಈಶಾನ್ಯ ದಿಕ್ಕು, ಅದೃಷ್ಟ ಸಂಖ್ಯೆ 2. ಕರ್ಕಾಟಕ ರಾಶಿ. ಕರ್ಕಾಟಕ ರಾಶಿಯವರಿಗೆ ಈ ದಿನ ನಿಮ್ಮ ರಾಶಿಯ ಅಧಿಪತಿಯಾದಂತಹ ಚಂದ್ರ ನಿಮಗೆ ಚತುರ್ಥ ಸ್ಥಾನದಲ್ಲಿದ್ದಾನೆ, 4ರ ಸ್ಥಾನ. ಹಾಗಾಗಿಯೇ ಈ ದಿನ ಸಾಮಾಜಿಕ ಸಂಬಂಧಗಳು ಗಟ್ಟಿಯಾಗುವಂತಹ ಕೆಲಸಗಳಾಗತ್ತೆ. ಅಂದರೆ ಸಮಾಜದಲ್ಲಿ ನಿಮ್ಮ ಸ್ಥಾನಮಾನ, ನಿಮ್ಮ ಗೌರವ ಈ ದಿನ ಹೆಚ್ಚಾಗುವಂತಹ ಕೆಲಸ ಕಾರ್ಯಗಳು ನಿಮ್ಮಿಂದ ಆಗುವಂಥದ್ದು ಕೂಡ ಇದೆ. ಹಾಗಾಗಿ ನಿಮ್ಮ ವೈಯಕ್ತಿಕ ಕೆಲಸ ಕಾರ್ಯಗಳಿಗಿಂತ ಈ ದಿನ ನಿಮ್ಮ ಕುಟುಂಬಕ್ಕೆ, ನಿಮ್ಮ ಸಮಾಜಕ್ಕೆ ಹೆಚ್ಚು ಕೆಲಸಗಳನ್ನು ಮಾಡುವಂಥ ಒಂದು ಅಂದಾಜಿದೆ. ಹಾಗೆ ಈ ದಿನ ಪ್ರಮುಖವಾದಂತಹ ಕೆಲಸ ಕಾರ್ಯಗಳಲ್ಲಿ ಸ್ವಲ್ಪ ಅಡೆತಡೆಗಳಿರುತ್ತೆ, ಫಲಿತಾಂಶಗಳು ನಿಧಾನವಾಗಿ ಬರುತ್ತೆ. ಹಾಗಾಗಿಯೇ ಕೆಲವೊಂದು ಪ್ರಮುಖವಾದಂತಹ ತೀರಾ ಅರ್ಜೆಂಟಾಗಿರುವಂತಹ ಕಾರ್ಯಗಳನ್ನು ಈ ದಿನದ ಆರಂಭದಲ್ಲಿ ಮಾಡಲಿಕ್ಕೆ ಹೋಗಬೇಡಿ, ಸ್ವಲ್ಪ ನಿಧಾನಿಸಬೇಕಾಗತ್ತೆ. ಇನ್ನು ಬಹಳ ವಿಶೇಷವಾಗಿ ವ್ಯಾಪಾರದಲ್ಲಿ ಅನಿರೀಕ್ಷಿತವಾದಂತಹ ಸಮಸ್ಯೆಗಳು ಎದುರಾಗುವಂಥದ್ದು ಇದೆ. ಬಹಳ ಅನ್ಎಕ್ಸ್ಪೆಕ್ಟೆಡ್ ಆಗಿರುವಂಥ ಮೂಮೆಂಟ್ಸ್ ಈ ದಿನ ಆಗೋಗುತ್ತೆ. ಹಾಗಾಗಿಯೇ ಈ ದಿನ ಈ ಹಣಕಾಸಿನ ವಿಚಾರದಲ್ಲಿ ಈ ದೊಡ್ಡ ಮಟ್ಟದಲ್ಲಿ ಕಮಿಟ್ಮೆಂಟ್ಗೆ ಹೋಗಬೇಡಿ. ಸಾಲ ತರೋವಂಥದ್ದು, ಸಾಲ ಕೊಡೋವಂಥದ್ದು, ಬಂಡವಾಳ ತೊಡಗಿಸುವಂಥದ್ದು, ವ್ಯಾಪಾರದಲ್ಲಿ ಏನೋ ಬದಲಾವಣೆ ಮಾಡ್ತೀನಿ ಅಂತ ಹೇಳಿ ಒಂದು ದೊಡ್ಡದಾದಂತಹ ಯೋಜನೆಯನ್ನು ಹಾಕ್ಕೊಳ್ಳುವಂಥದ್ದು ಇದನ್ನೆಲ್ಲ ಮಾಡಬೇಡಿ. ಅಷ್ಟೊಂದು ಪ್ರಾಕ್ಟಿಕಲ್ ಆಗಿರಲ್ಲ, ಮತ್ತು ಒಳ್ಳೆಯ ಫಲವನ್ನು ಕೂಡ ನಿಮಗೆ ತರಲ್ಲ. ಇನ್ನು ಈ ದಿನ ಕೆಲವೊಂದು ವ್ಯವಹಾರಗಳಿಗೆ ಹೆಚ್ಚಿನ ಶ್ರಮ ಬೇಕಾಗತ್ತೆ. ಅದರಲ್ಲೂ ಬಹಳ ಸುಲಭವಾಗಿ ಆಗ್ತಾ ಇರುವಂತಹ ಕೆಲಸ ಕಾರ್ಯಗಳು ಸ್ವಲ್ಪ ಗೋಜಲು ಗೋಜಲಾಗಿರುವಂತಹ ಸಂದರ್ಭ. ಇದರಿಂದ ಕೆಲಸಗಳಿಗೆ ಈ ದಿನ ಹೆಚ್ಚು ಅಲೆದಾಡುವಂತಹ ಪರಿಸ್ಥಿತಿ ಕೂಡ ಬರುತ್ತೆ. ಹಾಗೆ ದೂರದ ಪ್ರಯಾಣದಲ್ಲೂ ಕೂಡ ಈ ದಿನ ಅಷ್ಟೊಂದು ಸೌಕರ್ಯ ಇಲ್ಲ, ಎಲ್ಲ ಒಂದು ಕಡೆ ಅಡೆತಡೆಗಳು ಆಗುವಂಥದ್ದು. ಪ್ರಯಾಣವೇ ನಿಮಗೆ ಈ ದಿನ ದುಸ್ತರವಾಗುತ್ತೆ, ಪ್ರಯಾಣದಿಂದ ಅನಾರೋಗ್ಯ ಪ್ರಾಪ್ತಿ ಆಗುವಂಥದ್ದು ಆಗುತ್ತೆ. ಸ್ವಲ್ಪ ಎಚ್ಚರಿಕೆಯಿಂದ ಮುಂದುವರಿರಿ. ಹಾಗೆ ಈ ದಿನ ವಿಶೇಷವಾಗಿ ನಿಮ್ಮ ಮನೆ ದೇವರನ್ನು ಸ್ಮರಣೆ ಮಾಡಿಕೊಳ್ಳಿ, ಗಣಪತಿಯನ್ನು ಆರಾಧನೆ ಮಾಡಿಕೊಳ್ಳಿ, ಒಳ್ಳೆಯದಾಗತ್ತೆ. ನಿಮ್ಮ ಅದೃಷ್ಟದ ಬಣ್ಣ ನೇರಳೆ, ಅದೃಷ್ಟದ ದಿಕ್ಕು ಪೂರ್ವ ದಿಕ್ಕು, ಅದೃಷ್ಟ ಸಂಖ್ಯೆ 9. ಸಿಂಹರಾಶಿ. ಸಿಂಹರಾಶಿಯವರಿಗೆ ಈ ದಿನ ಕೀರ್ತಿ ಸ್ಥಾನದಲ್ಲಿ ಚಂದ್ರ ಇರುವಂಥ ದಿನ. ಹಾಗಾಗಿಯೇ ಮನೆಯ ವಾತಾವರಣ ತುಂಬ ಆಪ್ಯಾಯಮಾನವಾಗಿರುತ್ತೆ, ತುಂಬ ಸಂತೋಷಕರವಾಗಿರುತ್ತೆ. ಹಾಗೆ ಮಕ್ಕಳ ಜೊತೆ ಈ ದಿನ ತುಂಬ ಸೌಹಾರ್ದಯುತವಾಗಿ ಇರ್ತೀರಿ. ಚರ್ಚೆಯ ಮೂಲಕ ಮಾತುಕತೆ ನಡೆಸುವಂಥದ್ದು, ಚರ್ಚೆಯ ಮೂಲಕ ಸಮಸ್ಯೆಗಳ ಪರಿಹಾರಕ್ಕಾಗಿ ಪ್ರಯತ್ನ ಪಡುವಂಥದ್ದು ಇರುತ್ತೆ ಈ ದಿನದಲ್ಲಿ. ಹಾಗಾಗಿ ಈ ದಿನ ಸಣ್ಣ ಪುಟ್ಟ ಸಮಸ್ಯೆಗಳಿಗೂ ಕೂಡ ಹೆಚ್ಚು ಆತಂಕಕ್ಕೆ ಒಳಗಾಗುವಂಥದ್ದು ಇದೆ. ತುಂಬ ಸೀರಿಯಸ್ ಆಗಿ ಕೆಲವು ವಿಚಾರಗಳನ್ನು ನೋಡ್ತೀರಿ, ಆದರೆ ನಿಮ್ಮ ಸೀರಿಯಸ್ನೆಸ್ ಅನ್ನುವಂಥದ್ದ ಡಿಗ್ರಿ ಏನಿದೆ ಅದು ಸ್ವಲ್ಪ ಹೆಚ್ಚಾಗಿ ಇರುವಂಥದ್ದು. ಅದಕ್ಕೆ ಅಷ್ಟೊಂದು ಮಹತ್ವ ಕೊಡೋದು ಬೇಕಾಗಿಲ್ಲ, ಆದರೂ ಕೂಡ ಮನಸ್ಸು ಈ ದಿನ ಸ್ವಲ್ಪ ಜಿತವಾಗಿರಲ್ಲ. ಇನ್ನು ಈ ದಿನ ಸಮಯಕ್ಕೆ ಸರಿಯಾಗಿ ಕೆಲಸಗಳು ಪೂರ್ಣ ಆಗೋದ್ರಿಂದ ಫಲಿತಾಂಶಗಳು ನೇರ ನಿಮ್ಮನ್ನು ತಲುಪತ್ತೆ. ಫಲಿತಾಂಶಗಳನ್ನು ಚೆನ್ನಾಗಿ ಅನುಭವಿಸ್ತೀರಿ, ಸುಖ ಇದೆ, ಸಂತೋಷ ಇದೆ ಈ ದಿನದಲ್ಲಿ. ಹಾಗೆ ಕೆಲವೊಂದು ಸಮಸ್ಯೆಗಳಿಂದ ಮುಕ್ತರಾಗಲಿಕ್ಕೆ ನಿಮ್ಮ ಸ್ನೇಹಿತರ ಅಥವಾ ಬಂಧುಗಳ ಸಹಕಾರ ನಿಮಗೆ ಸಹಾಯಕವಾಗುತ್ತೆ. ಅವರು ನೀಡುವಂತಹ ಸಲಹೆ, ಅವರ ಒಂದು ಪ್ರಯತ್ನ ಕೆಲವೊಂದು ಹಣಕಾಸಿನ ಸಮಸ್ಯೆಗಳನ್ನು ಕೂಡ ನಿವಾರಣೆ ಮಾಡುತ್ತೆ. ಇನ್ನು ಈ ದಿನದಲ್ಲಿ ಸಮಾಜದಲ್ಲಿರುವಂತಹ ಪ್ರಮುಖ ವ್ಯಕ್ತಿಗಳ ಜೊತೆಯಲ್ಲಿ ಒಂದು ಸಂಪರ್ಕವನ್ನು ಸಾಧಿಸ್ತೀರಿ, ಪ್ರಮುಖ ವ್ಯಕ್ತಿಗಳ ಪರಿಚಯ ಆಗುತ್ತೆ. ಇದರಿಂದ ನಿಮ್ಮ ವ್ಯಾಪಾರ ವ್ಯವಹಾರಗಳ ವಿಸ್ತರಣೆಗೆ ಅನುಕೂಲತೆ ಉಂಟಾಗುವಂಥದ್ದು ಇದೆ. ಹಾಗೆ ಈ ದಿನ ನಿಮ್ಮ ಸಂಗಾತಿಯ ಮಾತು, ಅವರ ಬೆಂಬಲ ನಿಮಗೆ ಒಂದು ರೀತಿಯಲ್ಲಿ ವರದಾನವಾಗಿರುವಂಥದ್ದು, ತುಂಬ ಬಲ ಇದೆ. ಹಾಗಾಗಿ ಅವರ ಯಾವುದೇ ರೀತಿಯ ಒಂದು ಬೇಡಿಕೆಗಳಿರಲಿ, ಅವರ ಅಭಿಪ್ರಾಯಗಳಿರಲಿ, ಈ ದಿನ ತುಂಬ ಮನ್ನಣೆಯನ್ನು ಕೊಡಬೇಕಾಗಿರುವಂಥ ದಿನ. ಅದಕ್ಕಾಗಿಯೇ ಈ ದಿನ ಶಿವ ಪಾರ್ವತಿಯರ ದರ್ಶನ ಮಾಡಿ ಶಿವಸ್ತೋತ್ರವನ್ನು ಹೇಳ್ಕೊಳ್ಳಿ, ಒಳ್ಳೆಯದಾಗತ್ತೆ. ನಿಮ್ಮ ಅದೃಷ್ಟದ ಬಣ್ಣ ತಿಳಿ ನೀಲಿ, ಅದೃಷ್ಟದ ದಿಕ್ಕು ಈಶಾನ್ಯ ದಿಕ್ಕು, ಅದೃಷ್ಟ ಸಂಖ್ಯೆ 1. ಕನ್ಯಾರಾಶಿ. ಕನ್ಯಾರಾಶಿಯವರಿಗೆ ಈ ದಿನ ದ್ವಿತೀಯದಲ್ಲಿ ಚಂದ್ರ ಇರುವಂಥ ದಿನ. ಹಾಗಾಗಿಯೇ ಈ ದಿನದಲ್ಲಿ ಸ್ವಲ್ಪ ಹಣಕಾಸಿನ ಸಮಸ್ಯೆಗಳನ್ನು ಎದುರಿಸಬೇಕಾಗತ್ತೆ. ಏಕೆಂದರೆ ಈ ದ್ವಿತೀಯ ಸ್ಥಾನ ಧನಸ್ಥಾನ, ಹಾಗಾಗಿ ಹಣದಕ್ಕೆ ಸ್ವಲ್ಪ ಕೊರತೆ ಉಂಟಾಗುತ್ತೆ, ಬರಬೇಕಾದಂಥ ಹಣ ಬರಲ್ಲ. ಹಾಗೆ ನಿಮ್ಮ ಬಳಿ ಇರುವಂಥ ಹಣ ಕೂಡ ನಿಮ್ಮ ಕೆಲಸಕ್ಕೆ ಈ ದಿನ ಸಮಯಕ್ಕೆ ಸರಿಯಾಗಿ ಸಿಕ್ಕಲ್ಲ.
ಹಾಗಾಗಿಯೇ ಕೆಲಸಗಳು ಅಪೂರ್ಣ ಆಗುವಂಥದ್ದು. ಈ ಅಪೂರ್ಣವಾದಂತಹ ಫಲಿತಾಂಶಗಳಿಂದ ಮನಸ್ಸಿಗೆ ಬೇಸರ, ಎಷ್ಟೇ ಪ್ರಯತ್ನ ಪಟ್ಟರೂ ಕೂಡ ಕೊನೆಗೆ ಬಂದದ್ದು ಈ ಫಲ ಅನ್ನುವಂಥ ವಿಚಾರ ಮನಸ್ಸಿಗೆ ತೀವ್ರವ ನಿರಾಸೆಯನ್ನು ತರಿಸತ್ತೆ. ಹಾಗೆ ಈ ದಿನ ಕೆಲಸ ಕಾರ್ಯಗಳಲ್ಲೂ ಕೂಡ ಕೆಲವೊಂದು ಸಮಸ್ಯೆಗಳಿರುತ್ತೆ. ಅದರಲ್ಲೂ ನೀವೇ ನೀವಾಗಿ ಮಾಡಿಕೊಳ್ಳುವಂತಹ ಸಮಸ್ಯೆಗಳು ಬೆಟ್ಟದಷ್ಟಿರುತ್ತೆ ಈ ದಿನದಲ್ಲಿ. ಹಾಗಾಗಿಯೇ ಯಾವುದೇ ಒಂದು ಹೊಸ ವಿಚಾರಕ್ಕೆ ಕೈ ಹಾಕಬೇಡಿ. ದೊಡ್ಡ ಮಟ್ಟದ ಬಂಡವಾಳಕ್ಕೂ ಕೂಡ ಈ ದಿನ ಒಪ್ಪಿಗೆಯನ್ನು ಕೊಡಬೇಡಿ. ಹಾಗೆ ಈ ದಿನದಲ್ಲಿ ಸಮಾಜದಲ್ಲಿ ಇರುವಂತಹ ಪ್ರಮುಖ ವ್ಯಕ್ತಿಗಳ ಜೊತೆಯಲ್ಲಿ ಎಲ್ಲೋ ಒಂದು ಕಡೆ ಭಿನ್ನಾಭಿಪ್ರಾಯ ಬರುವಂಥದ್ದು ಕೂಡ ಇದೆ. ಹಾಗಾಗಿಯೇ ಈ ದಿನ ಎಲ್ಲವೂ ಕೂಡ ಸರಿ ಇದೆ ಅಂದಾಗ ಕೈಗೆ ಬಂದ ತುತ್ತು ಬಾಯಿಗೆ ಇಲ್ಲ, ಕೊನೆಯ ಹಂತದಲ್ಲಿ ಅದು ಕೈ ಜಾರುವಂಥ ಸಾಧ್ಯತೆಗಳು ಜಾಸ್ತಿ ಇರುತ್ತೆ. ಇನ್ನು ಈ ದಿನದಲ್ಲಿ ಪ್ರೀತಿ ಪ್ರೇಮದ ವಿಚಾರದಲ್ಲಿ ಅನಿರೀಕ್ಷಿತ ಸಮಸ್ಯೆಗಳು ಕೂಡ ಬರುವಂಥದ್ದು ಇದೆ. ಅದನ್ನು ನೀವು ನಿವಾರಣೆ ಮಾಡಿಕೊಳ್ಬೇಕು ಅಂತ ಹೇಳಿದ್ರೆ ಈ ದಿನ ನೀವು ತಾಳ್ಮೆಯಿಂದ ಮಾತಾಡಬೇಕು, ಕೋಪವನ್ನು ನಿಯಂತ್ರಣ ಮಾಡಿಕೊಳ್ಬೇಕು. ಹಾಗೆ ಸಾಧಕ ಬಾಧಕಗಳ ಬಗ್ಗೆ ಯೋಚನೆ ಮಾಡೇ ನೀವು ಭವಿಷ್ಯವನ್ನು ನಿರ್ಧಾರ ಮಾಡಬೇಕಾಗತ್ತೆ. ಒಟ್ಟಾರೆ ಈ ದಿನ ನಿಮಗೆ ಸ್ವಲ್ಪ ಚಾಲೆಂಜಿಂಗ್ ಆಗಿರುವಂಥ ದಿನ, ಅದನ್ನು ನೀವು ನಿಭಾಯಿಸ್ಬೋದು. ನಿಮ್ಮ ಮನೆ ದೇವರನ್ನು ಸ್ಮರಣೆ ಮಾಡಿ ಅನುಗ್ರಹವನ್ನು ಪಡ್ಕೊಳ್ಳಿ. ನಿಮ್ಮ ಅದೃಷ್ಟದ ಬಣ್ಣ ಬಿಳುಪು, ಅದೃಷ್ಟದ ದಿಕ್ಕು ಈಶಾನ್ಯ ದಿಕ್ಕು, ಅದೃಷ್ಟ ಸಂಖ್ಯೆ 1. ತುಲಾರಾಶಿ. ತುಲಾರಾಶಿಯವರಿಗೆ ಈ ದಿನ ಸಂತೋಷದ ದಿನ, ಜೊತೆಗೆ ಆಶ್ಚರ್ಯದ ದಿನ ಕೂಡ. ಏಕೆಂದರೆ ಕೆಲಸ ಕಾರ್ಯಗಳು ಬಹಳ ವಿಶೇಷವಾದಂತಹ ಸ್ಪೀಡಲ್ಲಿ ನಡೆಯುತ್ತೆ. ಹಾಗೆ ಅಪರಿಚಿತ ವ್ಯಕ್ತಿಗಳು ಕೂಡ ಈ ದಿನ ನಿಮ್ಮ ಕೆಲಸಕ್ಕೆ ಬೆಂಬಲವಾಗಿ ನಿಲ್ತಾರೆ, ಅವರಿಂದ ಕೂಡ ಕೆಲಸ ಪೂರ್ಣವಾಗುತ್ತೆ ಈ ದಿನದಲ್ಲಿ. ಇನ್ನು ಈ ದಿನ ಕುಟುಂಬದಲ್ಲಿರುವಂತಹ ಹಿರಿಯರ ಆರೋಗ್ಯದ ಬಗ್ಗೆ ಒಂದು ಶುಶ್ರೂಷೆ, ಔಷಧೋಪಚಾರ ಇತ್ಯಾದಿಗಳನ್ನು ನಡೆಸುವಂಥದ್ದು ಕೂಡ ಈ ದಿನ ಕಾಣಿಸ್ತಾ ಇದೆ. ಹಾಗೆ ಕೈಗೊಂಡಂಥ ಕೆಲಸ ಕಾರ್ಯಗಳು ಬಹಳ ಯಶಸ್ವಿ ಲಾಭವನ್ನು ನಿಮಗೆ ತರುತ್ತೆ. ನಷ್ಟಗಳಿಲ್ಲ, ಲಾಭಗಳೇ ಜಾಸ್ತಿ ಇರುವಂಥ ಸಂದರ್ಭ ಇದು. ಇನ್ನು ವ್ಯಾಪಾರ ವ್ಯವಹಾರದಲ್ಲಿ ಹೊಸ ಹೂಡಿಕೆಗಳನ್ನು ಮಾಡುವಂಥ ಒಂದು ಪ್ರಯತ್ನ ಕೂಡ ಇದೆ. ಎಲ್ಲ ಒಂದು ಕಡೆ ಮನಸ್ಸು ಆ ಒಂದು ದಿಕ್ಕಿನಲ್ಲಿ ಹರಿಯುವಂಥದ್ದು ಕೂಡ ಇದೆ. ಅದಕ್ಕೆ ಪೂರಕವಾಗಿ ನಿಮ್ಮ ಸ್ನೇಹಿತರೋ ಬಂಧುಗಳೋ ಅಥವಾ ಹೊಸದಾಗಿ ಪರಿಚಯಸ್ಥರೋ ನಿಮ್ಮನ್ನು ಪ್ರೇರೇಪಣೆಗೊಳಿಸ್ತಾರೆ. ಅವರ ಮಾತೇ ನಿಮಗೆ ಈ ದಿನ ಮೋಟಿವೇಶನ್ ಥರ ಇರುತ್ತೆ. ಹಾಗೆ ಈ ದಿನ ನಿಮ್ಮ ಗೌರವಕ್ಕೆ ಚ್ಯುತಿ ಬರುವಂಥ ಯಾವುದೇ ಕೆಲಸಗಳನ್ನು ಯಾರೇ ಮಾಡಿದ್ರೂ ಕೂಡ ಅದನ್ನು ಸಹಿಸಬೇಡಿ. ಹಾಗಾಗಿ ಈ ದಿನ ನಿಮ್ಮ ವೈಯಕ್ತಿಕ ಗೌರವವನ್ನು ಕಾಪಾಡಿಕೊಳ್ಳುವಂಥ ನಿಟ್ಟಿನಲ್ಲಿ ಕೆಲವೊಂದು ಕಠಿಣವಾದಂತಹ ತೀರ್ಮಾನಗಳನ್ನು ಕೂಡ ಕೈಗೊಳ್ಳಬೇಕಾಗತ್ತೆ. ಅಂತಹ ತೀರ್ಮಾನ ನಿಮಗೆ ಕೆಲವೊಮ್ಮೆ ಲಾಭವನ್ನು ಕೆಲವೊಮ್ಮೆ ಭಾರೀ ನಷ್ಟವನ್ನು ಕೂಡ ತರುವಂಥದ್ದು. ಆದರೂ ಕೂಡ ಈ ದಿನ ನಿಮ್ಮ ಖುಷಿಗಾಗಿ ಸಂತೋಷಕ್ಕಾಗಿ ಕೆಲಸವನ್ನು ಮಾಡ್ತೀರಿ. ನಿಮ್ಮ ಸಂಗಾತಿ ಪ್ರೀತಿ ಪಾತ್ರರ ನೆರವು ವಿಶೇಷವಾಗಿ ನಿಮಗೆ ಈ ದಿನ ಲಭ್ಯವಾಗುತ್ತೆ. ನಿಮ್ಮ ಮನೆ ದೇವರನ್ನು ಸ್ಮರಣೆ ಮಾಡ್ತಾ ಇದ್ದಿ. ಭಕ್ತಿಯಿಂದ ಈ ದಿನ ನೀವು ದುರ್ಗಾಸ್ತುತಿಯನ್ನು ಮಾಡಿ, ಅಮ್ಮನವರ ದರ್ಶನ ಮಾಡಿ, ಒಳ್ಳೆಯದಾಗತ್ತೆ. ನಿಮ್ಮ ಅದೃಷ್ಟದ ಬಣ್ಣ ಕೆಂಪು, ಅದೃಷ್ಟದ ದಿಕ್ಕು ಪೂರ್ವ ದಿಕ್ಕು, ಅದೃಷ್ಟ ಸಂಖ್ಯೆ 1. ವೃಶ್ಚಿಕ ರಾಶಿ. ವೃಶ್ಚಿಕ ರಾಶಿಯವರಿಗೆ ಈ ದಿನ ವ್ಯಯಸ್ಥಾನದಲ್ಲಿ ಚಂದ್ರ ಇದ್ದಾನೆ. ಹಾಗಾಗಿಯೇ ನಿಮ್ಮ ಯೋಜನೆಗಳು ಈ ದಿನ ಸಕಾಲಕ್ಕೆ ಪೂರ್ಣ ಆಗಲ್ಲ. ಎಲ್ಲ ಒಂದು ಕಡೆ ಯೋಜಿತ ಕೆಲಸಗಳು ಕೂಡ ಈ ದಿನದಲ್ಲಿ ಖರ್ಚು ವೆಚ್ಚಕ್ಕೆ ದಾರಿ ಮಾಡಿಕೊಟ್ಬಿಡತ್ತೆ. ಹಾಗಾಗಿಯೇ ನಿಮ್ಮ ನಿಯಂತ್ರಣ ಮೀಡಿ ಖರ್ಚಾಗುವಂಥದ್ದು, ಹಾಗೆ ನಿಮ್ಮ ಒಂದು ಕೆಲಸ ಕಾರ್ಯಗಳಲ್ಲಿ ತೆಗೆದುಕೊಳ್ಳುವಂಥ ತಪ್ಪು ನಿರ್ಧಾರಗಳು ಕೂಡ ಈ ದಿನ ನಿಮಗೆ ಭಾರೀ ನಷ್ಟಕ್ಕೆ ಕಾರಣವಾಗುತ್ತೆ. ಹಾಗಾಗಿಯೇ ಯಾವುದೇ ತೀರ್ಮಾನದ ಸಂದರ್ಭದಲ್ಲೂ ಕೂಡ ನೀವು ಹೈಯೆಸ್ಟು ಅಲರ್ಟ್ ಆಗಿರಬೇಕಾಗತ್ತೆ. ಇನ್ನು ಈ ದಿನದಲ್ಲಿ ದೂರದ ಪ್ರಯಾಣ ಅನ್ನುವಂಥದ್ದು ಏನಾದರೂ ಇದ್ದರೆ ಮುಂದಕ್ಕೆ ಹಾಕ್ಬಿಡಿ. ಏಕೆಂದರೆ ಆ ಪ್ರಯಾಣ ನಿಮಗೆ ಅಷ್ಟು ಸೌಖ್ಯವನ್ನು ತರ್ತಾ ಇಲ್ಲ. ಹಾಗೆ ಈ ದಿನ ನಿಮ್ಮ ಸಂಗಾತಿ, ನಿಮ್ಮ ಪ್ರೀತಿ ಪಾತ್ರರ ಒಂದು ನೆರವಾಗಲಿ, ಅವರಿಂದ ನೀವು ಪಡ್ಕೊಂಡಂತಹ ಸಹಕಾರಗಳನ್ನಾಗಲಿ ಈ ದಿನ ದುರುಪಯೋಗ ಆಗುವಂಥ ಸಾಧ್ಯತೆಗಳು ಕೂಡ ಇದೆ. ಹಾಗಾಗಿ ಅವುಗಳ ಬಗ್ಗೆ ಈ ದಿನ ಸ್ವಲ್ಪ ಜಾಗ್ರತೆ ಇರಲಿ. ಇನ್ನು ಈ ದಿನದಲ್ಲಿ ಅತಿಯಾದ ಆತ್ಮವಿಶ್ವಾಸ ಕೂಡ ನಿಮಗೆ ಒಳ್ಳೆಯದಲ್ಲ. ಯಾಕೆ ಅಂತ ಹೇಳಿದ್ರೆ ನಿಮಗೆ ಕೆಲಸ ಕಾರ್ಯಗಳನ್ನು ಮಾಡಬಲ್ಲೆ ಅನ್ನುವಂಥ ಒಂದು ವಿಶ್ವಾಸ ಚೆನ್ನಾಗಿರುತ್ತೆ. ಆದರೆ ಪರಿಸ್ಥಿತಿಗಳು ಹೋಗ್ತಾ ಹೋಗ್ತಾ ನಿಮಗೆ ವಿರುದ್ಧವಾಗಿ ನಿಲ್ಲುವಂಥದ್ದು ಕೂಡ ಆಗುತ್ತೆ. ಹಾಗಾಗಿಯೇ ಈ ದಿನ ಅಂತಹ ಭರವಸೆಯನ್ನು ಯಾರಿಗೂ ಕೂಡ ಕೊಡಲಿಕ್ಕೆ ಹೋಗಬೇಡಿ. ಹಾಗೆ ಈ ದಿನ ಬೇರೆಯವರಿಗಾಗಿ ನೀವು ಹೆಚ್ಚು ಶ್ರಮ ಪಡುವಂಥ ಸಾಧ್ಯತೆ ಕೂಡ ಇದೆ. ನಿಮಗೆ ಸುಖ ಇಲ್ಲ, ಆದರೆ ಬೇರೆಯವರಿಗೆ ಹೆಚ್ಚು ಸುಖ ಸೌಲಭ್ಯಗಳನ್ನು ಕಲ್ಪಿಸಬೇಕು ಅನ್ನುವಂಥ ನಿಟ್ಟಿನಲ್ಲಿ ಪ್ರಯತ್ನಗಳು ಮುಂದುವರಿಯುತ್ತೆ. ಇದು ಕೂಡ ನಿಮಗೆ ಭಾಗಶಃ ಯಶಸ್ಸನ್ನು ತಂದುಕೊಡುವಂಥದ್ದು. ಒಟ್ಟಾರೆ ಈ ದಿನ ನಿಮ್ಮ ಪ್ರಯತ್ನಕ್ಕೆ ಅನುಗುಣವಾದಂಥ ಫಲ ಸಿಗಬೇಕು ಅಂತ ಹೇಳಿದ್ರೆ ಭಗವಂತನನ್ನು ಆರಾಧನೆ ಮಾಡಿ, ಗಣಪತಿಯನ್ನು ಈ ದಿನ ಪ್ರಾರ್ಥನೆ ಮಾಡಿಕೊಳ್ಳಿ, ಒಳ್ಳೆಯದಾಗತ್ತೆ.
ನಿಮ್ಮ ಅದೃಷ್ಟದ ಬಣ್ಣ ಕೇಸರಿ, ಅದೃಷ್ಟದ ದಿಕ್ಕು ಉತ್ತರ ದಿಕ್ಕು, ಅದೃಷ್ಟ ಸಂಖ್ಯೆ 1. ಧನುರಾಶಿ. ಧನುರಾಶಿಯವರಿಗೆ ಈ ದಿನ ಲಾಭಸ್ಥಾನದಲ್ಲಿ ಚಂದ್ರ ಇದ್ದಾನೆ. ಹಾಗಾಗಿನೇ ಮನಸ್ಸಿಗೆ ಸಮಾಧಾನ, ಕೆಲಸ ಕಾರ್ಯಗಳಲ್ಲಿ ಬಹಳ ಬೇಗ ಫಲಿತಾಂಶಗಳು ಸಿಕ್ಕುವಂಥದ್ದು ಇದೆ. ಹಾಗೆ ಈ ದಿನ ವಾಹನ ಸೌಕರ್ಯ ಚೆನ್ನಾಗಿದೆ. ನಿಮ್ಮ ಒಂದು ಉದ್ದೇಶಿತ ಕಾರ್ಯವನ್ನು ಈಡೇರಿಸಲಿಕ್ಕೆ ಮಾಡುವಂತಹ ಪ್ರಯಾಣ ಕೂಡ ನಿಮಗೆ ಅತ್ಯಂತ ಫಲವನ್ನು ತಂದುಕೊಡತ್ತೆ. ಹಾಗೆ ಹೊಸ ಕಾರ್ಯಗಳಿಗೆ ಚಾಲನೆ ಮಾಡಿಕೊಳ್ಳುವಂಥ ಸಂದರ್ಭ ಕೂಡ ಇದೆ. ಈಗಾಗಲೇ ಅದರ ಬಗ್ಗೆ ಸಾಕಷ್ಟು ಪೂರ್ವ ಸಿದ್ಧತೆಗಳನ್ನು ಮಾಡಿಕೊಂಡಿದ್ದೀರಿ. ಇನ್ನು ಯಾವ ಸಂದರ್ಭದಲ್ಲಿ ಹೊಸ ಕೆಲಸಗಳು ಆರಂಭ ಆಗಬೇಕು, ಅದಕ್ಕೆ ಬೇಕಾಗಿರುವಂಥ ಪೂರ್ವ ಸಿದ್ಧತೆಗಳೇನು ಅನ್ನುವಂಥ ವಿಚಾರವನ್ನು ಈ ದಿನ ನೀವು ಚರ್ಚೆಗೆ ತೆಗೆದುಕೊಳ್ಳುವಂಥದ್ದು ಇದೆ. ಇನ್ನು ವಿಶೇಷವಾಗಿ ಈ ದಿನ ನಿಮ್ಮ ಹಣಕಾಸಿನ ವಿಚಾರಗಳು ಅಷ್ಟಾಗಿ ಕೂಡಿ ಬರಲ್ಲ. ಹಾಗಾಗಿಯೇ ಹಣವನ್ನು ಲೇವಾದೇವಿಯಾಗಿ ಪಡ್ಕೊಳ್ಳುವಂಥದ್ದು ಅಥವಾ ಕೊಡುವಂಥದ್ದು, ಇನ್ನು ಯಾವುದೇ ಒಂದು ವಿಚಾರಕ್ಕೆ ಒಂದು ಜಾಮೀನಾಗಿ ನಿಲ್ಲುವಂಥ ವಿಚಾರಗಳು ಇದೆಲ್ಲ ಈ ದಿನ ನಿಮಗೆ ಅಷ್ಟೊಂದು ಶೋಭೆಯನ್ನು ತರಲ್ಲ. ಆದಷ್ಟು ಇದನ್ನು ಅವಾಯ್ಡ್ ಮಾಡಿಕೊಳ್ಳಿ. ಹಾಗೆ ಈ ದಿನ ವೃತ್ತಿಪರವಾದಂತಹ ವ್ಯವಹಾರಗಳು ಸಾಮಾನ್ಯವಾಗಿ ನಡೆಯುತ್ತೆ. 6-10, 3 ಇಳಿಯಲ್ಲ. ಹಾಗೆ ಈ ದಿನ ನಿಮಗೆ ಚಾಡಿಕೋರರು ಯಾರಾದರೂ ಇದ್ದರೆ, ಬೇರೆಯವರ ಬಗ್ಗೆ ಇಲ್ಲಸಲ್ಲದ ಅಪಪ್ರಚಾರಗಳನ್ನು ಮಾಡುವಂಥವ್ರು ಯಾರಾದರೂ ಇದ್ದರೆ ಅವರನ್ನು ದೂರ ಇಟ್ಬಿಡಿ. ನಿಮ್ಮ ಮನಸ್ಸು ಕೂಡ ಇದರಿಂದ ಅಂದರೆ ಇಂಥವರ ಮಾತಿನಿಂದ ಸ್ವಲ್ಪ ವಿಚಲಿತವಾಗುವಂಥ ಸಾಧ್ಯತೆಗಳು ಇರುತ್ತೆ. ಸ್ವಲ್ಪ ಜಾಗ್ರತೆ. ನಿಮ್ಮ ಮನೆ ದೇವರನ್ನು ಸ್ಮರಣೆ ಮಾಡ್ತಾ ಇದ್ದೀವಿ. ಹಾಗೆ ಭಕ್ತಿಯಿಂದ ಈ ದಿನ ದತ್ತಾತ್ರೇಯ ಸ್ತೋತ್ರವನ್ನು ಹೇಳ್ಕೊಳ್ಳಿ, ನವಗ್ರಹಗಳ ಸ್ತೋತ್ರವನ್ನು ಹೇಳ್ಕೊಳ್ಳಿ, ಒಳ್ಳೆಯದಾಗತ್ತೆ. ನಿಮ್ಮ ಅದೃಷ್ಟದ ಬಣ್ಣ ಗುಲಾಬಿ, ಅದೃಷ್ಟದ ದಿಕ್ಕು ಈಶಾನ್ಯ ದಿಕ್ಕು, ಅದೃಷ್ಟ ಸಂಖ್ಯೆ 1. ಮಕರ ರಾಶಿ. ಮಕರ ರಾಶಿಯವರಿಗೆ ಈ ದಿನ ಸಂತೋಷದ ದಿನ. ಅದರಲ್ಲೂ ನಿಮ್ಮ ಕೆಲಸ ಕಾರ್ಯಗಳಲ್ಲಿ ಹೆಚ್ಚಿನ ತೃಪ್ತಿಯನ್ನು ಪಡ್ಕೊಳ್ಳುವಂಥ ದಿನ. ಇರುವುದೆಲ್ಲವ ಬಿಟ್ಟು ಇರದುದರೆಡೆಗೆ ತುಡಿಯುವುದೇ ಜೀವನ ಅನ್ನುವಂಥ ರೀತಿಯಲ್ಲಿ ಈ ದಿನ ನಿಮ್ಮ ಮನಸ್ಸು ಕೂಡ ಎಲ್ಲೋ ಅಂದರೆ ಅಲ್ಲಿ ಅಲಿತಾ ಇರುತ್ತೆ. ಯಾವುದು ಒಳ್ಳೆಯದನ್ನು ನೋಡಿದ್ರೆ ಅದು ಬೇಕು ಅಂತ ಅನಿಸತ್ತೆ. ಆದರೂ ಕೂಡ ನಿಮ್ಮ ಆದಾಯ, ನಿಮ್ಮ ವ್ಯಯ ಇದರ ಬಗ್ಗೆ ಈ ದಿನ ಹೆಚ್ಚು ಲೆಕ್ಕಾಚಾರವಂತರಾಗಿರಬೇಕಾಗತ್ತೆ. ನಿಮ್ಮಲ್ಲಿ ಬುದ್ಧಿವಂತಿಕೆ ಇದೆ, ಜಾಣ್ಮೆ ಇದೆ, ಆದರೂ ಕೂಡ ಈ ದಿನ ಬೇರೆಯವರ ಮಾತಿಗೆ ಮರುಳಾಗುವಂಥದ್ದು ಕೂಡ ಇರುತ್ತೆ. ಸ್ವಲ್ಪ ಜಾಗ್ರತೆ. ಇನ್ನು ಈ ದಿನ ಹಣಕಾಸಿನ ವಿಚಾರವಾಗಿ ಅನುಕೂಲತೆಗಳು ಉಂಟಾಗತ್ತೆ. ಹಣ ಬೇಕು ಅಂದರೆ ತರ್ತೀರಿ, ಆದರೆ ಅದನ್ನು ಸದುಪಯೋಗ ಪಡಿಸ್ಕೊಳ್ಳುವಂಥದ್ದು, ಹಾಗೆ ಹಣವನ್ನು ವಾಪಸ್ಸು ಕೊಡುವಂಥ ಪ್ರಯತ್ನ, ಇವೆಲ್ಲವೂ ಕೂಡ ನಿಮ್ಮ ಯೋಜನೆಯಲ್ಲಿ ಇರಬೇಕಾಗತ್ತೆ. ಹಾಗೆ ಈ ದಿನ ನಿಮ್ಮ ಗೆಳೆಯರೊಂದಿಗೆ, ನಿಮ್ಮ ಪ್ರೀತಿಪಾತ್ರರೊಂದಿಗೆ ಖುಷಿಯಿಂದ ಕಾಲ ಕಳೆಯುವಂಥ ಸಾಧ್ಯತೆ ಇದೆ. ಹಾಗಾಗಿಯೇ ಈ ದಿನ ನಿಮ್ಮ ಸಂತೋಷ, ನಿಮ್ಮ ಖುಷಿ ಬಹಳ ವಿಶೇಷವಾದಂತಹ ಒಂದು ಉನ್ನತ ಹಂತವನ್ನು ಪಡ್ಕೊಳ್ಳುತ್ತೆ. ಹಾಗೆ ಈ ದಿನ ನಿಮ್ಮ ವ್ಯವಹಾರಗಳಲ್ಲಿ ಹೊಸದಾಗಿರುವಂಥ ಪ್ರೋತ್ಸಾಹದಾಯಕ ಮಾತುಗಳು ಕೂಡ ನಿಮಗೆ ಒದಗಿ ಬರುತ್ತೆ. ಹಾಗಾಗಿ 4 ನಿಮ್ಮ ಬಗ್ಗೆ, ನಿಮ್ಮ ಕಾರ್ಯದ ಬಗ್ಗೆ, ನಿಮ್ಮ ಉದ್ಯೋಗದ ಬಗ್ಗೆ ಹೇಳಿದಾಗ ಅಥವಾ ಹೊಗಳಿದಾಗ ನಿಮಗೆ ಎಲ್ಲಿಲ್ಲದಂತಹ ಸಂತೋಷ ಉಂಟಾಗುತ್ತೆ. ಹಾಗೆ ಈ ದಿನ ಉದ್ಯೋಗ ಕ್ಷೇತ್ರದಲ್ಲೂ ಕೂಡ ಅನುಕೂಲಕರವಾದಂಥ ಒಂದು ವಾತಾವರಣ ಇದೆ. ಯಾವುದೇ ರೀತಿಯ ತೊಂದರೆಗಳು, ತಾಪತ್ರಯಗಳಿಲ್ಲ. ಬಹಳ ಯಶಸ್ವಿಯಾದಂಥ ಒಂದು ಪ್ರಯಾಣವನ್ನು ಮಾಡ್ತೀರಿ. ಯಶಸ್ವಿಯಾದಂಥ ಪ್ರಯತ್ನ ಕೂಡ ನಿಮ್ಮದಾಗತ್ತೆ. ಹಾಗೆ ಈ ದಿನ ಅಮೂಲ್ಯ ವಸ್ತುಗಳ ಬಗ್ಗೆ ಸ್ವಲ್ಪ ಜಾಗ್ರತೆ. ಎಲ್ಲೋ ಇಟ್ಟು ಮರೆಯುವಂಥದ್ದು ಇರುತ್ತೆ, ಸ್ವಲ್ಪ ಎಚ್ಚರಿಕೆ ಇರಲಿ. ನಿಮ್ಮ ಮನೆ ದೇವರನ್ನು ಸ್ಮರಣೆ ಮಾಡ್ತಾ ಇರಿ. ಹಾಗೆ ಭಕ್ತಿಯಿಂದ ಶ್ರೀರಾಮ ರಕ್ಷಾ ಸ್ತೋತ್ರವನ್ನು ಹೇಳ್ಕೊಳ್ಳಿ, ರಾಮನಾಮ ಜಪ ಮಾಡಿ, ಒಳ್ಳೆಯದಾಗತ್ತೆ. ನಿಮ್ಮ ಅದೃಷ್ಟದ ಬಣ್ಣ ತಿಳಿ ನೀಲಿ, ಅದೃಷ್ಟದ ದಿಕ್ಕು ಈಶಾನ್ಯ ದಿಕ್ಕು, ಅದೃಷ್ಟ ಸಂಖ್ಯೆ 1. ಕುಂಭರಾಶಿ. ಕುಂಭರಾಶಿಯವರಿಗೆ ಈ ದಿನ ಮಿಶ್ರ ಫಲಗಳಿರುವಂಥ ದಿನ. ಹಾಗಾಗಿ ನಿಮ್ಮ ವ್ಯಾಪಾರ, ನಿಮ್ಮ ವ್ಯವಹಾರ, ನಿಮ್ಮ ಚಟುವಟಿಕೆ ಇದರಲ್ಲಿ ಬೆಳಗಿನಿಂದಲೇ ಕೆಲವು ಒತ್ತಡಗಳು ಉಂಟಾಗುವಂಥದ್ದು ಇದೆ. ಹಾಗೆ ಈ ದಿನ ವಾಹನಕ್ಕಾಗಿ ಹೆಚ್ಚು ಖರ್ಚು ಮಾಡ್ತೀರಿ. ವಾಹನ ಸೌಕರ್ಯ ಅಷ್ಟಕ್ಕಷ್ಟೇ ಇರುವಂಥದ್ದು. ಹಾಗಾಗಿ ಈ ದಿನ ದೂರದ ಪ್ರಯಾಣವನ್ನು ಬಿಟ್ಟು ಹತ್ತಿರದ ಪ್ರಯಾಣ, ಅದರಲ್ಲೂ ಲಘು ಪ್ರಯಾಣ ಮಾಡುವಂಥದ್ದು ಬಹಳ ಸೂಕ್ತ. ಇನ್ನು ಈ ದಿನದಲ್ಲಿ ವೃತ್ತಿಪರವಾದಂಥ ವ್ಯವಹಾರಗಳಲ್ಲಿ ಹೊಸದಾದಂತಹ ಪ್ರೋತ್ಸಾಹಕಗಳು ನಿಮಗೆ ಸಿಕ್ಕತ್ತೆ. ಅದಕ್ಕಾಗಿಯೇ ಕೆಲವು ಜನ ನಿರೀಕ್ಷೆಯಲ್ಲಿರ್ತಾರೆ. ಇನ್ನು ಬಹಳ ವಿಶೇಷತೆ ಅಂತ ಹೇಳಿದ್ರೆ ಈ ದಿನ ನಿಮ್ಮ ಆತ್ಮೀಯರು, ನಿಮ್ಮ ಪ್ರೀತಿಪಾತ್ರರು ಯಾರೇ ಇದ್ದರೂ ಕೂಡ ಅವರ ಬೇಕು ಬೇಡಗಳನ್ನು ಪುರಸ್ಕರಿಸಬೇಕಾಗತ್ತೆ. ಇನ್ನು ಈ ದಿನದಲ್ಲಿ ಉದ್ಯೋಗ ಕ್ಷೇತ್ರದಲ್ಲೂ ಕೂಡ ನಿಮ್ಮ ಮೇಲಧಿಕಾರಿಗಳ ಬೆಂಬಲ ಚೆನ್ನಾಗಿದೆ. ಆದರೆ ಅವರು ನಿಮ್ಮಿಂದ ಹೆಚ್ಚಿನದನ್ನು ನಿರೀಕ್ಷೆ ಮಾಡ್ತಾ ಇದ್ದಾರೆ. ನಿರೀಕ್ಷೆಯನ್ನು ಹುಸಿ ಮಾಡಬೇಡಿ, ಆದಷ್ಟು ಅದನ್ನು ಫುಲ್ಫಿಲ್ ಮಾಡುವಂಥ ಒಂದು ಪ್ರಯತ್ನವನ್ನು ಮಾಡಿ. ಹಾಗೆ ಈ ದಿನ ಕೈಗೊಂಡಂತಹ ಕೆಲಸ ಕಾರ್ಯಗಳು ಸ್ವಲ್ಪ ನಿಧಾನವಾಗಿ ನಡೆಯುತ್ತೆ.
ಈ ಕೆಲಸದ ಅರ್ಜೆನ್ಸಿ ಏನಾದರೂ ಇದ್ದರೆ ಅದನ್ನು ಮುಂದಕ್ಕೆ ಹಾಕಿ, ಇಲ್ಲ ಅಂತ ಹೇಳಿದ್ರೆ ಮಂದಗತಿಯಲ್ಲೇ ನಿಮಗೆ ಒಂದು ಸ್ಥಿರವಾದಂಥ ಫಲಿತಾಂಶವನ್ನು ತಂದುಕೊಡುತ್ತೆ. ಹಾಗೆ ಈ ದಿನ ಬಾಲ್ಯದ ಸ್ನೇಹಿತರ ಜೊತೆಯಲ್ಲಿ ಒಂದು ಸುತ್ತಾಟ, ಒಂದು ವಿಹಾರ, ಒಂದು ಭೋಜನ ಅಥವಾ ಮನರಂಜನೆಯ ಕಾರ್ಯದಲ್ಲಿ ಭಾಗವಹಿಸುವಂಥದ್ದು, ಇನ್ನು ಉಳಿತಾಯ ಪ್ರವೃತ್ತಿಯಲ್ಲಿರುವಂಥವರು ಉಳಿತಾಯದ ಹಣವನ್ನು ಏನು ಮಾಡಬೇಕು ಅನ್ನುವಂಥ ವಿಚಾರಗಳನ್ನು ಕೂಡ ನಿಮ್ಮ ಸ್ನೇಹಿತರ ಜೊತೆಯಲ್ಲಿ ಚರ್ಚೆ ಮಾಡ್ತೀರಿ. ಒಟ್ಟಾರೆ ಈ ದಿನ ತುಂಬ ಫಲಪ್ರದವಾದಂತಹ ದಿನ. ಅದರಲ್ಲೂ ಈ ದಿನದ ಒಂದು ಎಸೆನ್ಸನ್ನು ಪಡ್ಕೊಂಡ್ರೆ ಒಳ್ಳೆಯ ಫಲ ಸಿಕ್ಕತ್ತೆ. ನಿಮ್ಮ ಮನೆಯ ದೇವರನ್ನು ಸ್ಮರಣೆ ಮಾಡ್ತಾ ಇರಿ, ಹಾಗೆ ಭಕ್ತಿಯಿಂದ ಆಂಜನೇಯ ಸ್ತೋತ್ರವನ್ನು ಈ ದಿನ ಹೇಳ್ಕೊಳ್ಳಿ, ಒಳ್ಳೆಯದಾಗತ್ತೆ. ನಿಮ್ಮ ಅದೃಷ್ಟದ ಬಣ್ಣ ಕೇಸರಿ, ಅದೃಷ್ಟದ ದಿಕ್ಕು ಈಶಾನ್ಯ ದಿಕ್ಕು, ಅದೃಷ್ಟ ಸಂಖ್ಯೆ 1. ಮೀನರಾಶಿ. ಮೀನರಾಶಿಯವರಿಗೆ ಈ ದಿನ ಸ್ವಲ್ಪ ಮಿಶ್ರ ಫಲಗಳಿರುವಂಥ ದಿನ. ಸಮಸ್ಯೆಗಳು ಒಂದಾದರ ಮೇಲೊಂದಂತೆ ಬರುವಂಥ ದಿನ. ಹಾಗೆ ಈ ದಿನ ನಿಮ್ಮ ಸಂಗಾತಿಯನ್ನಾಗಲಿ, ನಿಮ್ಮ ಪ್ರೀತಿಪಾತ್ರರನ್ನಾಗಲಿ, ಆ ವ್ಯಕ್ತಿಯನ್ನು ಹೇಗಿದ್ದಾರೋ ಹಾಗೆ ಅಕ್ಸೆಪ್ಟ್ ಮಾಡಬೇಕಾಗತ್ತೆ. ಇಲ್ಲಾಂತ ಹೇಳಿದ್ರೆ ಇಲ್ಲಿ ಇದ್ದಕ್ಕಿದ್ದ ಹಾಗೇ ಕೆಲವೊಂದು ಅನಿರೀಕ್ಷಿತವಾದಂತಹ ಭಿನ್ನಾಭಿಪ್ರಾಯಗಳು ಬರುವಂಥ ಸಾಧ್ಯತೆಗಳು ಕೂಡ ಇದೆ. ಹಾಗೆ ಈ ದಿನ ನಿಮ್ಮ ಕೆಲಸ ಕಾರ್ಯಗಳು, ನಿಮ್ಮ ಕಾರ್ಯ ದಕ್ಷತೆಯನ್ನು ಹೆಚ್ಚಿಸ್ಕೊಳ್ಳಿಕ್ಕೆ ಒಂದು ಅವಕಾಶವನ್ನು ಕೂಡ ಕಲ್ಪಿಸಿಕೊಡತ್ತೆ. ಹಾಗಾಗಿ ನಿಮ್ಮಲ್ಲಿ ಎಷ್ಟೇ ಟ್ಯಾಲೆಂಟ್ ಇದ್ದರೂ ಕೂಡ, ಎಷ್ಟೇ ಬುದ್ಧಿವಂತಿಕೆ ಇದ್ದರೂ ಕೂಡ, ಈ ದಿನ ಹೊಸದಾದ ಮತ್ತೊಂದು ವಿಚಾರವನ್ನು ತಿಳ್ಕೊಳ್ಳುವಂಥದ್ದು ಕೂಡ ಇರುತ್ತೆ. ಹಾಗೆ ಈ ದಿನ ನಿಮ್ಮ ತಪ್ಪನ್ನು ಸರಿಪಡಿಸಿದ್ದಾರಲ್ಲ ಅಂಥವರಿಗೆ ಒಂದು ಕೃತಜ್ಞತೆಯನ್ನು ಹೇಳಬೇಕು, ಅವರನ್ನು ಸ್ಮರಣೆ ಮಾಡಿಕೊಳ್ಬೇಕು. ಯಾಕೆಂದರೆ ನಿಮ್ಮ ತಪ್ಪನ್ನು ತಿದ್ದಿದಂಥವರು ಮೊದಲಿಗರು, ಅವರಿಗೆ ಒಂದು ಕೃತಜ್ಞತೆಯನ್ನು ಹೇಳಬೇಕಾಗತ್ತೆ. ಇನ್ನು ಈ ದಿನ ಪ್ರೀತಿ ಪ್ರೇಮದ ವಿಚಾರದಲ್ಲಾಗಲಿ ಅಥವಾ ನಿಮ್ಮ ಉದ್ಯೋಗದ ವಿಚಾರದಲ್ಲಾಗಲಿ ನಿರೀಕ್ಷಿತ ರೀತಿಯಲ್ಲಿ ಫಲಿತಾಂಶಗಳು ಸಿಕ್ಕಲ್ಲ. ಎಲ್ಲ ಒಂದು ಕಡೆ ಮಿಶ್ರ ಫಲಗಳಿರುತ್ತೆ. ಬಂದರೆ ಬಂತು, ಬರದೇ ಇದ್ದರೆ ಇಲ್ಲ ಅನ್ನುವಂಥ ಒಂದು ಸಮಸ್ಥಿತಿಯಲ್ಲಿ ಇರಬೇಕಾಗತ್ತೆ. ಹಾಗೆ ಈ ದಿನ ಈ ಆಸ್ತಿ ವಿಚಾರವಾಗಿ ಇರುವಂಥ ವಿವಾದಗಳು ಮನಸ್ಸಿಗೆ ಕಿರಿಕಿರಿಯನ್ನು ತರುತ್ತೆ. ಹಾಗಾಗಿಯೇ ಈ ದಿನ ಸ್ವಲ್ಪ ತಂಟೆ ತಾಪತ್ರಯಗಳು ಹೆಚ್ಚಾಗಿರುವಂಥ ದಿನ. ಯಾವುದೂ ಕೂಡ ಒಂದು ಸ್ಮೂತಾಗಿ ನಡೆಯಲ್ಲ, ಅಡೆತಡೆಗಳು ಜಾಸ್ತಿ ಇರುತ್ತೆ. ಸ್ವಲ್ಪ ಎಚ್ಚರಿಕೆ. ನಿಮ್ಮ ಇಷ್ಟ ದೇವರನ್ನು ಆರಾಧನೆ ಮಾಡ್ತಾ ಇರಿ, ಹಾಗೆ ಭಕ್ತಿಯಿಂದ ಈ ದಿನ ನೀವು ನವಗ್ರಹ ಸ್ತೋತ್ರವನ್ನು ಹೇಳ್ಕೊಳ್ಳಿ, ಅಶ್ವತ್ಥ ವೃಕ್ಷ ಪ್ರದಕ್ಷಿಣೆಯನ್ನು ಮಾಡಿ, ಒಳ್ಳೆಯದಾಗತ್ತೆ. ನಿಮ್ಮ ಅದೃಷ್ಟದ ಬಣ್ಣ ತಿಳಿ ಹಸಿರು, ಅದೃಷ್ಟದ ದಿಕ್ಕು ಈಶಾನ್ಯ ದಿಕ್ಕು, ಅದೃಷ್ಟ ಸಂಖ್ಯೆ 1.